सभी कूचर चंगर मध्य डॉक्टर एम आर दिनेश नम डायरेक्टर दयविट्टु चप्पाळे स्वागत अंत केळ्तीनि आमले पक्कदल्ली पक्कदल्ली इरतक्कंतवरु डॉक्टर आर अरुणाचलम चेयरमैन सो अवर ओंदु परिचय अंत हेळिद्रे ही इज अ डॉक्टरेट इन सोशल सैंसस् बेमल नल्ली अवरु अधिकारिगळ केलस माडिद्रु अदाद मेले जावा फैक्ट्री मैसूर एल्लरू मोटर बैक नोडिरबहुदु अल्ली केलस माड्ता इद्रु अदाद मेले अरुणाचलम ट्रस्ट भाळ मुख्यवागि एंटरप्रेनर्स उद्यमकारन्न तयार माडबेकु ई सलि नम्म राष्ट्रीय तोटगारिके मेळे उद्देशन अदे स्टार्टअप अंड स्टैंडअप इंडिया अंत माड्ता इद्दीवि तोटगारिकेयल्लि फेब्रवरी 8ನೇ ತಾರೀಕಿನಿಂದ ಅದಿರುತ್ತೆ ಎಲ್ಲರೂ ಬರಬಹುದು ಅದಾದ್ಮೇಲೆ ಪಕ್ಕದಲ್ಲಿ ಇರತಕ್ಕಂತದ್ದು ಡಾಕ್ಟರ್ ಎಂ ಆರ್ ದಿನೇಶ್ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ನಿರ್ದೇಶಕರು ಸೋ ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು ಅಂತ ಕೇಳ್ತೇನೆ ಅದರ ಪಕ್ಕದಲ್ಲಿ ಕೂತಿರತಕ್ಕಂತದ್ದು ಡಾಕ್ಟರ್ ಪಿ ನಂದೀಶ್ ಪ್ರಿನ್ಸಿಪಲ್ ಸೈಂಟಿಸ್ಟ್ ಮತ್ತು ಬಯೋಟೆಕ್ನಾಲಜಿ ಅವರು ಸ್ವಚ್ಛ ಭಾರತ್ ನೋಡಲ್ ಆಫೀಸರ್ ಆಮೇಲೆ ಕೆಲವರು ಗೊತ್ತಿಲ್ಲ ಇಲ್ಲಿ ನನ್ನ ಮುಂದೆ ಕೂತಿರತಕ್ಕಂತವರು ಭಾರತೀಯ ತೋಟಗಾರಿಕಾ ಸಂಸ್ಥೆ ಸಂಸ್ಥೆ ವಿಜ್ಞಾನಿಗಳನ್ನು ಪರಿಚಯ ಮಾಡಿಸ್ತೀನಿ ನಾರಾಯಣ ಸ್ವಾಮಿ ಅವರು ಪ್ರಧಾನಮಂತ್ರಿ ಗ್ರಾಂಡ್ ಡೈವಿಡ್ ನಿಂತ್ಕೋಬೇಕು ಇವರು ಪ್ರಿನ್ಸಿಪಲ್ ಸೈಂಟಿಸ್ಟ್ ಕೃಷಿ ವಿಸ್ತರಣೆ ಮತ್ತೆ ಹಾಗೂ ಮೀಡಿಯಾ ನೋಡ್ಕೊಳ್ತಾರೆ ಪಕ್ಕದಲ್ಲಿ ಡಾಕ್ಟರ್ ಬಿ ಎಲ್ ಮಂಜುನಾಥ್ ಇವತ್ತು ಇವರು ಸಂಪನ್ಮೂಲ ವ್ಯಕ್ತಿ ವರ್ಮಿ ಕಾಂಪೋಸ್ಟ್ ಬಗ್ಗೆ ಇವತ್ತು ಇವರು ನಡೆಸ್ಕೊಡ್ತಾರೆ ಅದರ ಪಕ್ಕದಲ್ಲಿ ಇರತಕ್ಕಂಥವರು ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಹೆಡ್ ಡಾಕ್ಟರ್ ರಘುಪತಿ ಅವರು ಅವರು ಕೂಡ ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ ಆಮೇಲೆ ಸಿಇಒ ಅರುಣಾಚಲಂ ಎಲ್ಲಿದ್ದೀರಪ್ಪ ಸಿಇಒ ಅರುಣಾಚಲಂ ಬಹಳ ಮುಖ್ಯವಾದ ಸೂತ್ರಧಾರಿಗಳು ನಮ್ಮ ಅರುಣಾಚಲಂ ಟ್ರಸ್ಟ್ಗೆ ಅವರು ಕೂಡ ಪೋಸ್ಟ್ ಗ್ರಾಜುಯೇಟ್ ಅದಾದ್ಮೇಲೆ ಡಾಕ್ಟರ್ ಸಂದೀಲ್ ಕುಮಾರ್ ಎಲ್ಲಿದೆ ನಿಮ್ಮಿಂದ ಇದೆ ಒಂದು ನಿಮಿಷ ಡಾಕ್ಟರ್ ಸಂದೀಲ್ ಕುಮಾರ್ನ ನಾನು ಬಹಳ ಮುಖ್ಯವಾಗಿ ಪರಿಚಯ ಮಾಡಬೇಕು ನಾನು ಈ ಹಿಂದೆ ಸಂಸ್ಥೆ ನಾರಮಲ್ ಇದ್ದಾಗ ಕೊಚ್ಚಿನಲ್ಲಿ ಒಂದು ಎಕ್ಸಿಬಿಷನ್ ಮಾಡಕ್ಕೆ ಹೋಗಿದ್ದೆ ಸೋ ಎಷ್ಟೋ ಎಕ್ಸಿಬಿಷನ್ಸ್ ಅಲ್ಲಿ ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ ಆದರೆ ನಾನು ಯಾವ ಒಂದು ವಿಸಿಟರ್ನು ಕೂಡ ನಾನು ಅಷ್ಟು ಇದಾಗಿ ಮಾತಾಡಲ್ಲ ಸೋ ಯಾವುದೋ ಒಂದು ಸಣ್ಣ ಪರಿಚಯ ನಮಗೆ ಅವರಿಗೆ ಆಯಿತು ಅದು ಇವತ್ತಿನ ದಿವಸ ನಾನು ಐಎಚ್ ಆರ್ಗೆ ಬಂದು ಇವತ್ತಿನ ದಿವಸ ಒಂದು ಹೆಮ್ಮರವಾಗಿ ಈ ಒಂದು ಅರುಣಾಚಲಂ ಟ್ರಸ್ಟ್ ಟ್ರೈನಿಂಗ್ ಸೆಂಟರ್ ಇದು ಇಲ್ಲೆಲ್ಲ ಆಲ್ರೆಡಿ ನೀವು ನೋಡಿದ್ದೀರಾ ಇಲ್ಲಿ ಫಿಷರೀಸ್ ಇದೆ ಮತ್ತು ಕೋಕೋ ಪೀಟ್ ಎಲ್ಲ ಇದೆ ಆಮೇಲೆ ಇದು ಒಂದು ತರಬೇತಿ ಕೇಂದ್ರ ಆಗಿ ಫಾರ್ಮರ್ ಟು ಫಾರ್ಮರ್ ಟ್ರೈನಿಂಗ್ ಅಂತ ನಾವೇನು ಹೇಳ್ತೀವಿ ಅದನ್ನು ಇಲ್ಲಿ ಮಾಡಿಸ್ತಿದ್ವಿ ಸೊ ಇವರು ನಮ್ಮ ಸಂದೀಲ್ ಕುಮಾರ್ ಇವರು ಕೂಡ ಪೋಸ್ಟ್ ಗ್ರಾಜುಯೇಟು ಆಮೇಲೆ ಐ ಎಮ್ ಪಿ ಎಲ್ ಅದ್ರ ಬಗ್ಗೆ ಹೇಳೋದೇನಂದ್ರೆ ಐ ಎಮ್ ಪಿ ಇಂಟಗ್ರೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇಂಟಿಗ್ರೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇವರು ಏನು ಅಂತ ಹೇಳಿದ್ರೆ ಈಗ ನಮ್ಮ ಐ ಎಚ್ ಎಲ್ ಯಾವ ಥರ ಬಿ ಪಿ ಡಿ ಇವೆಲ್ಲ ಇದೆ ಇವ್ರು ಕೂಡ ಒಂದು ಪ್ರೈವೇಟ್ ಇನಿಷಿಯೇಟಿವ್ ಉದ್ಯಮಕಾರನ್ನ ಡೆವಲಪ್ ಮಾಡ್ತಕ್ಕಂಥದ್ದು ಅದಕ್ಕೆ ನೋಡಿ ಅವರು ಆಲ್ಮೋಸ್ಟ್ ಒಂದು ಟ್ರೈನಿಂಗ್ ಸೆಂಟರ್ ಇದ್ದಾಗಿದೆ ಇಲ್ಲೆಲ್ಲ ಇಲ್ಲೆಲ್ಲ ಜನಕ್ಕೆ ತರಬೇತಿ ಕೊಡೋದು ಆಮೇಲೆ ಡೇ ಒನ್ ಫಿಂಗರ್ ಲಿಂಕ್ಸ್ ಎಲ್ಲ ಮಾಡಿಸೋದು ಅದಾದಮೇಲೆ ಕೋಕೋ ಪಿಟ್ ಇವತ್ತಿನ ಕಾರ್ಯಕ್ರಮ ಇದೆಲ್ಲ ಮಾಡ್ತಾರೆ ನಾನು ಹಿಂದೆ ಕೂತಿರ್ತಕ್ಕಂಥವ್ರು ಡಾಕ್ಟರ್ ಜಿ ಸೆಲ್ವಕುಮಾರ್ ಪ್ರಿನ್ಸಿಪಲ್ ಸೈಂಟಿಸ್ಟ್ ಮೈಕ್ರೋಬಯಾಲಜಿ ಇವರು ಭಾಳ ಸಂಪನ್ಮೂಲ ವ್ಯಕ್ತಿ ಇವತ್ತಿನ ದಿವಸ ಅವರು ಕೋಕೋ ಪಿಟ್ ಹಾಗೂ ಕಾಂಪೋಸ್ಟಿಂಗ್ ಈ ಎರಡರ ಬಗ್ಗೆ ಅವರು ನಿಮಗೆ ಇದು ಮಾಡ್ತಾರೆ ಆಮೇಲೆ ವಿ ಹ್ಯಾವ್ ನಿಮ್ಮ ಇಂಟ್ರೊಡ್ಯೂಸ್ ನಾನು ಡಾಕ್ಟರ್ ವರಲಕ್ಷ್ಮಿ ಅಂತ ಐ ಎಚ್ ಆರ್ ಅಲ್ಲಿ ಪ್ರಿನ್ಸಿಪಲ್ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ನಾನು ಡಾಕ್ಟರ್ ಸತೀಶ್ ಅಂದ್ಬಿಟ್ಟು ಸೈನ್ಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರಿನ್ಸಿಪಲ್ ಸೈಂಟಿಸ್ಟ್ ಡಾಕ್ಟರ್ ವೆಂಕಟ್ ಕುಮಾರ್ ಹಲೋ ನಾನು ಡಾಕ್ಟರ್ ವೆಂಕಟ್ ಕುಮಾರ್ ಐ ಎಚ್ ಆರ್ ಅಲ್ಲಿ ಕೃಷಿ ವಿಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥನಾಗಿದ್ದೇನೆ ಈಗ ಡಾಕ್ಟರ್ ಆರ್ ಅರುಣಾಚಲಂ ಅವರ ಮಗಳು ಇಲ್ಲಿ ಬಂದಿದ್ದಾರೆ ಅವರು ಒನ್ ಆಫ್ ದಿ ಡೈರೆಕ್ಟರ್ಸು ದಯವಿಟ್ಟು ನಿಂತ್ಕೊಂಡು ನಿಮ್ಮ ಪರಿಚಯ ಮಾಡಿಕೊಡ್ಬೇಕಮ್ಮ ನಮಸ್ಕಾರ ನನ್ನ ಹೆಸರು ದೀಪ ಸುರೇಶ್ ಅಂತ ನಾ ರಮೇಶ್ ಅರುಣ್ ಅಂತ ಟ್ರಸ್ಟಿಗಳು ಮತ್ತು ಈಗ ಫೇಸ್ಬುಕ್ ಲೈವ್ ಕೂಡ ನಡೀತಾ ಇದೆ ಅದು ಆಮೇಲೆ ಕ್ಯಾಪ್ಚರ್ ಮಾಡ್ತಾರೆ ಶಂಕರ್ ಐ ಥಿಂಕ್ ಯು ಆರ್ ಶೂಟಿಂಗ್ ದಿ ವಿಡಿಯೋಸ್ ಅಂತಿದ್ದೆ ಈಗ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮೊದಲು ಸ್ವಾಗತ ಭಾಷಣದಿಂದ ಶುರು ಮಾಡೋಣ ನಾನು ಡಾಕ್ಟರ್ ಆರ್ ವೆಂಕಟ್ ಕುಮಾರ್ ಅವ್ರನ್ನ ಸಭೆಗೆ ಆಹ್ವಾನಿಸ್ತೀನಿ ದಯವಿಟ್ಟು ಬನ್ನಿ ಶಂಕರ್ ಎಲ್ಲರಿಗೂ ನಮಸ್ಕಾರ ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನೆ ಸಂಸ್ಥೆ ಮತ್ತು ಡಾಕ್ಟರ್ ಅರುಣಾಚಲಂ ಟ್ರಸ್ಟ್ ಕೊಲಾಬರೇಷನಲ್ಲಿ ಹಮ್ಮಿಕೊಂಡಿರುವ ಈ ಫಾರ್ಮ್ ವೇಸ್ಟ್ಲಿಂದ ವೆಲ್ತ್ ಮಾಡುವ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ನಮಸ್ಕಾರ ಆಲ್ರೆಡಿ ಡಾಕ್ಟರ್ ವಿ ಕೆ ಜಿ ರಾವ್ ಭಾಳ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸೊ ನಾನು ತುಂಬ ಟೈಮ್ ತಗೊಳ್ಳೋದಿಲ್ಲ ಮೊಟ್ಟ ಮೊದಲಾಗಿ
ನಾನು ಡಾಕ್ಟರ್ ಅರುಣಾಚಲಂ ಅವರು ಈ ಚೇರ್ಮನ್ ಅರುಣಾಚಲಂ ಟ್ರಸ್ಟ್ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಅವರು ನಾವು ಈ ಕಾರ್ಯಕ್ರಮವನ್ನು ನಡೆಸಿದ್ದಕ್ಕೆ ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡುವಾಗ ಇಮಿಡಿಯೇಟ್ ಆಗಿ ಒಪ್ಪಿಕೊಂಡಿದ್ದಾರೆ. ಮತ್ತೆ ನಮಗೂ ಈ ತರ ಫಾರ್ಮ್ ವೇಸ್ಟ್ ಬಂದು ನಾವು ಹೆಲ್ತ್ ಇದು ಗೊಬ್ಬರ ತಯಾರು ಮಾಡೋದಕ್ಕೆ ಒಂದು ಕಾರ್ಯಕ್ರಮ ನಾವು ನಡೆಕೊಡ್ಬೇಕು ಅವರಿಗೆ ನಮ್ಮ ಕೇಳಿಕೊಂಡಾಗ ನಾವು ಒಪ್ಪಿಕೊಂಡು ನಮಗೆಲ್ಲ ಮಾಡಿದ್ದಾರೆ. ಈ ಪ್ರೋಗ್ರಾಮ್ ಈ ಶಾರ್ಟ್ ಪೀರಿಯಡ್ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ರಾಷ್ಟ್ರೀಯ ತೋಟಗಾರಿಕೆ ಸಂಸ್ಥೆ ಹಲವಾರು ತಂತ್ರಜ್ಞಾನವನ್ನು ನಾವು ಕಂಡಿದ್ದೇವೆ. ಅದೆಲ್ಲ ರೈತರಿಗೆ ತಲುಪಿಸಬೇಕು. ನಾವು ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಮೋಟಿವೇಶನ್ ಮತ್ತು ಡ್ರೈವಿಂಗ್ ಫೋರ್ಸ್ ಇದ್ದರೆ ನಮ್ಮ ನಿರ್ದೇಶಕರಾದ ಡಾಕ್ಟರ್ ಎಂ ಆರ್ ದಿನೇಶ್ ಅವರು. ಅದೇ ಥರ ಈ ಕಾರ್ಯಕ್ರಮ ಕೂಡ ನಮಗೆ ಈ ಥರ ಮಾಡಬೇಕೆಂದು ಹೇಳಿ ನಮಗೆ ಒಂದು ಮೋಟಿವೇಶನ್ ಕೊಟ್ಟು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ಡಾಕ್ಟರ್ ಎಂ ಆರ್ ದಿನೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ವೆಲ್ಕಮ್ ಸರ್. ಮತ್ತೆ ಡಾಕ್ಟರ್ ನಂದಿಸ ಅವರು ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನ ಸಂಸ್ಥೆಯಲ್ಲಿ ಸ್ವಚ್ಛ ಭಾರತ ಅಭಿಯಾನದಲ್ಲಿ ನೋಡಲ್ ಆಫೀಸ್ ಆಗಿದ್ದಾರೆ. ಅವರು ನಮ್ಮ ಜೊತೆ ಕೈ ಜೋಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ಡಾಕ್ಟರ್ ನಂದಿಸ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಅರುಣಾಚಲಂ ಟ್ರಸ್ಟ್ ಮತ್ತು ವರ್ಕರ್ಸ್ ಮತ್ತು ರೈತರೆಲ್ಲ ಬಂದಿದ್ದಾರೆ. ಅವರಿಗೆ ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನ ಸಂಸ್ಥೆ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಿಂದ ರಿಸೋರ್ಸ್ ಪರ್ಸನ್ಸ್ ಎಲ್ಲ ಈ ಕಾರ್ಯಕ್ರಮ ಬಂದಿದ್ದಾರೆ. ನಾನು ಎಲ್ಲರಿಗೂ ಹೆಸರು ಹೇಳ್ತಾ ಇದ್ದಾರೆ. ಡಾಕ್ಟರ್ ಜಿ ಸೆಲ್ವಕುಮಾರ್, ಡಾಕ್ಟರ್ ಬಿ ಎಲ್ ಮಂಜುನಾಥ್, ಡಾಕ್ಟರ್ ಕಲೆವಾನಂದ್, ಡಾಕ್ಟರ್ ಚೇತನ್ ಕುಮಾರ್ ಅವರೆಲ್ಲರಿಗೂ ನಿಮ್ಮ ಪರವಾಗಿ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ನಾವು ವೆಲ್ಕಮ್. ಮತ್ತು ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಿಂದ ಎನ್ ಆರ್ ಎಂ ಡಿವಿಷನ್ ಡಾಕ್ಟರ್ ರಘುಬಲಿ ಅವರು ಹೆಡ್ಡಾಗಿ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮತ್ತು ಅವರ ಡಿವಿಷನ್ದಿಂದ ಸೈಂಟಿಸ್ಟ್ ಬಂದಿದ್ದಾರೆ. ಅವರಿಗೆ ಕೂಡ ನಾನು ಸ್ವಾಗತ ಬಯಸ್ತೇನೆ ನಾನು. ಮತ್ತು ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಸಂಸ್ಥೆಗಳಿಂದ ಸೋಷಿಯಲ್ ಸೈನ್ಸಸ್ ಭಾಗದಲ್ಲಿ ಸೈಂಟಿಸ್ಟ್ ಎಲ್ಲ ಬಂದಿದ್ದಾರೆ. ಅವ್ರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಮತ್ತು ಈ ಕಾರ್ಯಕ್ರಮವನ್ನು ಕಂಪ್ಲೀಟ್ ಆಗಿ ಕವರ್ ಮಾಡಲಿಕ್ಕೆ ನಮ್ಮ ಮೀಡಿಯಾ ಪರ್ಸನ್ಸ್ ಬಂದಿದ್ದಾರೆ. ಮತ್ತು ಎಲ್ಲ ಬಂದಿದ್ದಾರೆ, ಮೀಡಿಯಾ ಪರ್ಸನ್ಸ್ ಬಂದಿದ್ದಾರೆ. ಅವರಿಗೆ ನಿಮ್ಮ ರಾಷ್ಟ್ರೀಯ ತೋಟಗಾರಿಕೆ ಸಂಸ್ಥೆ ಮತ್ತು ಡಾಕ್ಟರ್ ಅರುಣಾಚಲಂ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಈ ಕಾರ್ಯಕ್ರಮವನ್ನು ನಡೆಸು ಇನ್ನು ಮುಂದೆ ನಡೆಸ್ಕೊಡ್ತಕ್ಕಾಗಿ ಡಾಕ್ಟರ್ ಡಿ ಕೆ ಜಿ ರಾವಣ ಕೇಳ್ಕೊಳ್ತಾ ಇದ್ದಾರೆ. ಥ್ಯಾಂಕ್ ಯು. ಈಗ ಬಹಳ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಎಲೆಕ್ಷನ್ನು ಇದೆ. ನಾನು ನಿನ್ನೆ ರಾತ್ರಿ ಎಲ್ಲ ಫೋನ್ ಮಾಡ್ತಾ ಇದ್ದೆ, ಅಯ್ಯೋ ಏನಪ್ಪ ಅವರೇ ಗಿಡನಲ್ಲಿ ಈ ಥರ ಎಲೆಕ್ಷನ್ ಇದೆ, ನಾವು ಕಾರ್ಯಕ್ರಮ ಮಾಡೋಕ್ಕೆ ಆಗಲ್ವಲ್ಲ, ನಾವು ಬ್ಯಾನರ್ಸ್ ಹಾಕೋಂಗಿಲ್ಲ ಅಂತ. ಅವಾಗ ಹೇಳಿದ್ರು, ಇಲ್ಲ ಅವರೇ ಗೆರೆ ಅನ್ನೋದು ಈ ಬಿಡದಿ ಪುರಸಭೆಗೆ ಸೇರುತ್ತೆ. ಸೊ ಆದ್ದರಿಂದ ಇಲ್ಲಿ ಪಂಚಾಯತ್ ಚುನಾವಣೆ ಇಲ್ಲ. ಆಮೇಲೆ ನಾನು ನಾಗರಾಜನ್ ಅವ್ರ ಜೊತೆ ಕೂಡ ಫೋನ್ ಮಾಡಿ ಅದು ಸುಮಾರು ಮಾತಾಡಿದೆ. ಸೊ ಆದ್ದರಿಂದ ಇಲ್ಲಿ ಸುಮಾರು ಜನ ನೆರೆದಿದ್ದೀರಿ ಅಂದರೆ ರೈತರು ಬಂದಿಲ್ಲ ಅಂತ. ನಾವು ರೈತರು ಸಾಕಷ್ಟು ಜನ ಇಲ್ಲೂ ಬಂದಿದ್ದಾರೆ, ಎಲ್ಲ ಎಲ್ಲಕ್ಕೆ ಓಟ್ ಹಾಕ್ಬಿಟ್ಟು ಬರ್ತಾರೆ ಇವತ್ತು. ಸೊ ಇದು ಮಾಡೋದು ಬೇಡ, ನಾವು ಕ್ಲಾಸ್ ಶುರು ಮಾಡೋಷ್ಟೊಂದಿಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ನೀವು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಈಗ ಭಾಳ ಮುಖ್ಯವಾಗಿ ನಂದೀಶ್ ಅವ್ರನ್ನ ನಾನೇನು ಕೇಳ್ಕೊತೀನಿ, ನೋಡಲ್ ಆಫೀಸರಾಗಿ ಈಗ ನಾವು ಈ ಸ್ವಚ್ಛ ಭಾರತ್ ಅಭಿಯಾನ ಐ ಎಚ್ ಆರ್ ಅಲ್ಲೇ ಮಾಡ್ಬೋದಾಗಿತ್ತು. ನಾವು ಯಾಕೆ ಈ ಅವರೇಗೆರೆಯನ್ನು ಮಾಡಿದ್ವಿ, ಯಾಕೆ ಅರುಣಾಚಲಂ ಟ್ರಸ್ಟ್ನ ಇದು ಮಾಡಿದ್ವಿ ಅಂತ ಆಲ್ರೆಡಿ ಹೇಳಿದ್ದಾರೆ ವೆಂಕಟ್ ಕುಮಾರ್ ಅವರು. ಇದು ಒಂದು ಖಾಸಗಿ ಆಗಿರ್ತಕ್ಕಂಥ ಒಂದು ತರಬೇತಿ ಕೇಂದ್ರ, ಇಟ್ಸ್ ಎ ಪ್ರೈವೇಟ್ ಇನಿಷಿಯೇಟಿವ್ ಇನ್ ಇಟ್ ಆಸ್ ಎ ಟ್ರೈನಿಂಗ್ ಸೆಂಟರ್. ಈಗ ಸಾಕಷ್ಟು ಕಲೈವನನ್ನು ಸೆಲ್ವಕುಮಾರ್ ನಮ್ಮ ಎನ್ ಆರ್ ಎಂ ಡಿವಿಷನ್ ಕೋಕೋ ಪೀಟ್ ಟ್ರೈನಿಂಗು ಮತ್ತು ಕಾಂಪೋಸ್ಟಿಂಗು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಆಮೇಲೆ ಈ ಲೆಟರ್ಸ್ ಬರ್ತಾನೇ ಇರುತ್ತೆ ನಿರ್ದೇಶಕರಿಗೆ. ಸೊ ನಾವು ಅದು ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಆದ್ದರಿಂದ ಇಲ್ಲಿ ಮಾಸ್ಟರ್ ಟ್ರೈನರ್ಸ್ನ ನಾವು ಒಂದ್ಸಲ ತಯಾರು ಮಾಡಿದ್ಮೇಲೆ ಅವರು ಮತ್ತೆ ಬೇರೆ ರೈತರನ್ನೆಲ್ಲ ಒಂದು ಪಾರ್ಟಿಸಿಪೇಟರಿ ಮೋಡ್ನಲ್ಲಿ ಟ್ರೈನ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶ. ಸೊ ಆದ್ದರಿಂದ ಡಾಕ್ಟರ್ ನಂದೀಶ್ವರ ಹೇಳ್ಕೊಂಡು ಈ ವೆಲ್ತ್ ಫ್ರಮ್ ವೇಸ್ಟ್ ಅಂದರೆ ನಾವು ಕಸದಿಂದ ರಸ ಅಂತ ಹೇಳ್ತೀವಿ, ಅದಕ್ಕೆ ನೋಡಿ ಈಗ ಅದು ಕಸ ಅಂತ ಹೇಳಲ್ಲ, ತ್ಯಾಜ್ಯದಿಂದ ಸಂಪತ್ತು ಅಂತ ಹಾಕಿದ್ದಾರೆ. ಸೊ ಇದರ ಪ್ರಾಮುಖ್ಯತೆ ಏನು ಮತ್ತು ಇದನ್ನು ತಿಳಿಸ್ಕೊಡ್ಬೇಕಾಗಿ. ಎಲ್ರಿಗೂ ನಮಸ್ಕಾರ. ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ದಿನೇಶ್ ಅವರೇ ಹಾಗೂ ಈ ಒಂದು ಎನ್ ಜಿ ಒದ ಮುಖ್ಯಸ್ಥರಾದ ಡಾಕ್ಟರ್ ಅರುಣಾಚಲಂ ಅವರೇ, ಈ ಎನ್ ಜಿ ಒನ ಇತರ ಪದಾಧಿಕಾರಿಗಳೇ, ರೈತ ಬಾಂಧವರೇ ಹಾಗೂ ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಿಂದ ಬಂದಿರುವಂಥ ಎಲ್ಲ ವಿಜ್ಞಾನಿಗಳೇ, ನಿಮ್ಗಾಗೆ ತಿಳಿದಿರುವಂತೆ 2014 ಅಕ್ಟೋಬರ್ 7ರಂದು ಭಾರತ ದೇಶದ ಪ್ರಧಾನಿಯಾದ ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಜನತೆಗೆ ಒಂದು ಕರೆಯನ್ನು ಕೊಟ್ಟರು.
ಏನಪ್ಪ ಅಂತಂದ್ರೆ ಭಾರತ ದೇಶವನ್ನು ನಾವು ಸ್ವಚ್ಛ ಹಾಗೂ ಸುಂದರವಾಗಿ ಮತ್ತು ಆರೋಗ್ಯಯುತವಾಗಿ ಮಾಡಬೇಕು ಅಂದ್ರೆ ಮೊದಲನೇದಾಗಿ ನಾವು ಕೈಗೊಳ್ಳಬೇಕಾಗಿರೋ ಕೆಲಸ ಏನಪ್ಪಾ ಅಂದ್ರೆ ಈ ದೇಶನ ಸ್ವಚ್ಛವಾಗಿಡೋದು. ಇದು ಪ್ರಧಾನಿಯಿಂದಾಗ್ಲಿ ಇಲ್ಲ ಯಾವುದೋ ಒಂದು ಮಿನಿಸ್ಟ್ರಿ ಇಲ್ಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟು ಇಂದ ಆಗುವಂತ ಕೆಲಸ ಅಲ್ಲ. ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಅದ್ರಲ್ಲಿ ಕೈ ಜೋಡಿಸಿದಾಗ ಮಾತ್ರ ಆ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ ಸಾಧ್ಯ. ನಿಮ್ಗಾಗ್ಲೇ ತಿಳಿದಿರುವಂಗೆ ಈಗೆಲ್ಲ ಸೋಷಿಯಲ್ ಮೀಡಿಯಾ ನಿಮ್ಗೆಲ್ಲ ಎಲ್ಲರಿಗೂ ಪರಿಚಯ ಇದೆ. ನಾವೆಲ್ಲರೂ ಹೊರಗಡೆ ಹೋದ್ರೆ ಏನ್ ಮಾಡ್ತೀವಿ, ಫೋಟೋ ತಗೊಂಡು ಫೇಸ್ಬುಕ್ ಇಲ್ಲ ವಾಟ್ಸಪ್ ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಅದ್ರ ಹಿಂದಿನ ಇರೋ ಬ್ಯಾಕ್ ಗ್ರೌಂಡ್ ಅಷ್ಟು ಚೆನ್ನಾಗಿರ್ತದೆ, ಸುಂದರವಾಗಿರ್ತದೆ, ನಾವು ಅದರಲ್ಲಿ ಕಾಣಿಸ್ತಾ ಇರ್ತೀವಿ ಸುಂದರವಾಗಿ. ಅದೇ ತರ ಯಾಕೆ ನಮ್ಮ ಒಂದು ಪರಿಸರವನ್ನ ನಾವು ಸುಂದರವಾಗಿ ಇಟ್ಕೊಳ್ಳಿಕ್ಕಾಗಲ್ಲ. ಆ ಒಂದು ಉದ್ದೇಶದಿಂದ ದೇವೋದ್ದೇಶದಿಂದ ಪ್ರಧಾನಿಯವರು ಈ ಒಂದು ಕರೆಯನ್ನ ಕೊಟ್ಟರು. ಆ ಕರೆ ಮೇರೆಗೆ ಭಾರತ ಸರ್ಕಾರದ ಡ್ರಿಂಕಿಂಗ್ ವಾಟರ್ ಅಂಡ್ ಸ್ಯಾನಿಟೇಷನ್ ಡಿಪಾರ್ಟ್ಮೆಂಟ್ನವರು ಈ ಒಂದು ಸ್ವಚ್ಛ ಭಾರತ್ ಅಭಿಯಾನ ಅಂತೇಳಿ ಪ್ರತಿಯೊಂದು ಭಾರತ ಸರ್ಕಾರದ ಅಂಗಸಂಸ್ಥೆಗಳಿಗೂ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು. ನೀವು ನಿಮ್ಮ ಕೈಲಾದಷ್ಟು ನಿಮ್ಮ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಈ ಒಂದು ವಿಷಯವನ್ನ ಪ್ರಚುರಪಡಿಸಬೇಕು. ಮತ್ತೆ ಅದರಿಂದ ಏನಾಯ್ತದೆ, ಅವರು ತಮ್ಮ ಅಕ್ಕಪಕ್ಕದವರಿಗೆ ತಿಳಿಸ್ತಾರೆ. ಈಗ ಒಬ್ಬರಿಂದ ಒಬ್ಬರಿಗೆ ಇದೊಂದು ವಿಷಯ ಎಲ್ಲ ಕಡೆ ಹರಡಲಿ ಅನ್ನೋ ಉದ್ದೇಶದಿಂದ ನಮ್ಮ ಕೃಷಿ ಸಂಶೋಧನೆ ಡಿಪಾರ್ಟ್ಮೆಂಟ್ಗೆ December 16-31 ಒಂದು ಸ್ವಚ್ಛತಾ ಪಕವಾಡ ಅಂದ್ರೆ ಸ್ವಚ್ಛತಾ ಪಾಕ್ಷಿಕ ಅಂತೇಳಿ ನಮಗೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಕರೆ ಕೊಟ್ಟರು. ಅದರ ಪ್ರಕಾರ ನಾವು 2014-ರಿಂದ ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಯಾಕೆ ಆಗಲೇ ಸರ್ ಹೇಳ್ದಂಗೆ, ವಿಜಯರಾಘವೇಂದ್ರ ಸರ್ ಹೇಳ್ದಂಗೆ, ನಾವಲ್ಲೇ ಸಂಸ್ಥೆಯಲ್ಲೇ ಮಾಡ್ಬೋದು, ಅಲ್ಲೂ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯನ್ನು ಸ್ವಚ್ಛಗಿಟ್ಟೋದಲ್ಲದೆ ನಮ್ಮ ಸಂಸ್ಥೆಗೆ ಬರುವಂಥ ರೈತರಿಗೂ ಸಹ ನಾವು ಏನೇನು ವಿಷಯಗಳನ್ನು ಈ ಒಂದು ಸ್ವಚ್ಛ ಭಾರತದ ಪರವಾಗಿ ಹೇಳ್ಬೋದು, ಮತ್ತು ನಮ್ಮ ತಂತ್ರಜ್ಞಾನಗಳನ್ನು ಉಪಯೋಗಿಸಿ ನಮ್ಮ ದೇಶವನ್ನು ಯಾವ ಥರ ಸ್ವಚ್ಛ ಇಡ್ಬೋದು. ಈಗ ನಮ್ಮ ಮೇನ್ ಸ್ಟೇಕ್ ಹೋಲ್ಡರ್ಸ್ ಯಾರು, ಫಾರ್ಮರ್ಸ್. ಸೊ ಫಾರ್ಮರ್ಸು ತಮ್ಮ ಫಾರ್ಮಲ್ಲಿ ಬರುವಂಥ ತ್ಯಾಜ್ಯ ಹೇಳಿದ್ರು ಕಸದಿಂದ ರಸ, ಇಲ್ಲ ತ್ಯಾಜ್ಯವೇ ಸಂಪತ್ತು. ಆ ತ್ಯಾಜ್ಯವನ್ನು ನಾವು ತ್ಯಾಜ್ಯವಾಗಿ ನೋಡ್ದೇನೆ, ಅದನ್ನೊಂದು ಸಂಪತ್ತಾಗಿ ಯಾವ ಥರ ಉಪಯೋಗಿಸ್ಕೋಬೋದು. ನಿಮ್ಗೆ ಗೊತ್ತಿರುವಂಗೆ ಕೃಷಿನಲ್ಲಿ ಇವಾಗ ಏನಾಗ್ತದೆ, ಇನ್ಪುಟ್ ಕಾಸ್ಟು ಜಾಸ್ತಿ ಆಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ, ಪ್ರತಿಯೊಂದನ್ನು ನಾವು ಹೊರಗಡೆಯಿಂದ ಪರ್ಚೇಸ್ ಮಾಡ್ತಾ ಇದ್ದೀವಿ. ನಮ್ಮ ಫಾರ್ಮಲ್ಲಿರೋ ಬೇಸ್ಗೆ ಬೆಂಕಿ ಇಡ್ತಾ ಇದ್ದೀವಿ, ಅದು ವೇಸ್ಟ್ ಅಲ್ಲ, ವೆಲ್ತ್. ಅದು ಬೆಂಕಿ ಹಾಕ್ಬೇಡಿ, ಅದನ್ನು ಸರಿಯಾಗಿ ಉಪಯೋಗಿಸಿದ್ರೆ ಅದು ನಮ್ಮ ಸಸ್ಯ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಆ ತ್ಯಾಜ್ಯ ಬಹಳ ಉಪಯೋಗ ಆಗುತ್ತೆ. ಮತ್ತೆ ನಮ್ಮ ಸುತ್ತಮುತ್ತಲ ಪರಿಸರವನ್ನ ಕೆಡಿಸೋದಾಗಿ, ಈಗ ಪಕ್ಕದಲ್ಲಿ ಒಂದು ಕೆರೆ ಇದೆ ನೋಡಿ, ಇಲ್ಲೇನೋ ಒಂದು ನೈಟ್ರೇಟ್ ಫರ್ಟಿಲೈಸರ್ ಹಾಕಿದ್ರೆ ಏನಾಗ್ತದೆ, ಎಕ್ಸಸ್ ಮಳೆ ಬಿದ್ದಾಗ ಅದು ಕೊಚ್ಕೊಂಡು ಹೋಗಿ ಕೆರೆಗೆ ಸೇರುತ್ತೆ. ಕೆರೆಗೆ ಸೇರಿದಾಗ ಏನಾಗ್ತದೆ, ನೈಟ್ರೇಟ್ ಕಾನ್ಸಂಟ್ರೇಷನ್ ಜಾಸ್ತಿಯಾಗಿ ಅಲ್ಲಿ ಆಲ್ಗೆ ಮತ್ತೆ ಜೋಂಡು ಅವೆಲ್ಲ ಬೆಳೀತವೆ, ಸುತ್ತ ಪರಿಸರ ಹಾಳಾಗ್ತದೆ. ಅದ್ರ ಬದಲು ಇಲ್ಲಿರೋ ಪ್ರತಿಯೊಂದು ತ್ಯಾಜ್ಯನು ಒಂದು ಕಡೆ ಶೇಖರಿಸಿ ಅದನ್ನು ವೈಜ್ಞಾನಿಕವಾಗಿ ಅದನ್ನು ಸಂಪತ್ತಾಗಿ ಪರಿವರ್ತನೆ ಮಾಡಿದ್ರೆ, ಈಗ ನಮ್ಮಲ್ಲಿ ಹಲವಾರು ಮೈಕ್ರೋಬಿಯಲ್ ಕನ್ಸರ್ಷಿಯಂ ಇದೆ, ಮತ್ತು ಸೈಂಟಿಫಿಕ್ ಮೆಥಡಾಲಜಿ ಇಂಪ್ರೂವ್ಡ್ ಮೆಥಡ್ಸ್ ಇವೆ, ಅದನ್ನು ಉಪಯೋಗಿಸ್ಕೊಂಡು ಯಾವ ಥರ ಈ ಒಂದು ತ್ಯಾಜ್ಯವನ್ನು ಸಂಪತ್ತಾಗಿ ಪರಿವರ್ತನೆ ಮಾಡಿ ಒಂದು ಸುಸ್ಥಿರ ಕೃಷಿಯನ್ನು ಕೈಗೊಳ್ಳಲಿಕ್ಕೆ ಸಹಾಯ ಮಾಡ್ಬೋದು ಅನ್ನೋ ಒಂದು ಧ್ಯೇಯೋದ್ದೇಶದಿಂದ ನಮ್ಮ ನಿರ್ದೇಶಕರ ಕರೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಸಂಸ್ಥೆಯಿಂದ ಹೊರಗಡೆ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಅಲ್ಲೇ ಒಂದೇ ಕಡೆ ಹೇಳ್ತಾಯಿದ್ರೆ ಎಲ್ಲರಿಗೂ ತಲುಪಲಿಕ್ಕೆ ಆಗಲ್ಲ, ಎಲ್ಲರನ್ನು ತಲುಪೋದು ನಮ್ಮ ಉದ್ದೇಶ. ಆ ಒಂದು ಧ್ಯೇಯೋದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲರೂ ಬಂದಿರೋದಕ್ಕೂ ಮತ್ತು ಈ ಸಂಸ್ಥೆಯ NGO ಅರುಣಾಚಲಂ ಟ್ರಸ್ಟ್ನವ್ರಿಗೂ ನಾನು ನನ್ನ ಸ್ವಚ್ಛ ಭಾರತ ಅಭಿಯಾನದ ಕಡೆಯಿಂದ ನಾನು ವಂದನೆಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಥ್ಯಾಂಕ್ ಯು. ಈಗ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರು ಅವರು ಬಹಳ ಟೈಮ್ ಇಲ್ಲದೇ ಇದ್ರು ಕೂಡ ಬಂದರು. ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಸಾಕಷ್ಟು ಅರ್ಕ ಅಂತ ಹೇಳಿದ್ರೆ ಪ್ರತಿಯೊಂದು ತಂತ್ರಜ್ಞಾನನೂ ಅರ್ಕ ಅಂತ ಒಂದು ಹೆಸರು ಕೊಡ್ತೀವಿ. ಯಾಕೆಂದರೆ ಅರ್ಕಾವತಿ ನದಿ ದಂಡೆ ಮೇಲೆ ನಮ್ಮ IHR ಇರೋದ್ರಿಂದ ಪ್ರತಿಯೊಂದು ವೆರೈಟಿ ಅರ್ಕ ಇರ್ಬೋದು, ಅರ್ಕ ಎಲ್ಲನೂ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂದರೆ ಈಗ ನೀವು ಒಂದು ಕಾಂಪೋಸ್ಟ್ ಮಾಡೋಕ್ಕೆ ಒಂದು 6 ತಿಂಗಳಾಗ್ಬೋದು. ನಮ್ಮ ಕನ್ಸಾರ್ಷಿಯಂ ಆಗ ಆ ಸೂಕ್ಷ್ಮ ಜೀವಿಗಳ ಕ್ರಿಯೆಯಿಂದ ಬೇಗ ಒಂದು 60 ದಿನದಲ್ಲಿ ಒಂದು 1 ತಿಂಗಳಲ್ಲಿ ಈ ಥರನೂ ಸಾಕಷ್ಟು ಇದೆ. ಅದು ಸೆಲ್ವಕುಮಾರ್ ಅವರು ಹೇಳ್ತಾರೆ. ಸೊ ಇದಲ್ಲದೇ ನಿರ್ದೇಶಕರಿಗೆ ಬರೋ ಉದ್ದೇಶ ಇಷ್ಟೇ, ನಮ್ಮ ಸುಮಾರು ಒಂದು 300 ತಂತ್ರಜ್ಞಾನಿಗಳು ಟೆಕ್ನಾಲಜೀಸ್ ಡಿಫ್ರೆಂಟ್ ಹಾರ್ಟಿಕಲ್ಚರ್ ಟೆಕ್ನಿಕ್ ಕ್ರಾಪ್ ಪ್ರೊಡಕ್ಷನ್ ಇರ್ಬೋದು, ಹೊಸ ಹೊಸ ತಳಿಗಳಿರ್ಬೋದು, ಅಗ್ರಾನಮಿಕ್ ಪ್ರಾಕ್ಟೀಸ್ ಇರ್ಬೋದು, ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಇರ್ಬೋದು, ಆಮೇಲೆ ಸಾಕಷ್ಟು ಜ್ಯೂಸು ಜ್ಯಾಮ್ಗಳು ಪರಿಷ್ಕರಣೆ ಮಾಡಿವೆಲ್ಲ ಮಾಡಿದ್ದೀವಿ. ಸೊ ಈ ಅರುಣಾಚಲಂ ಟ್ರಸ್ಟ್ನಲ್ಲಿ ಇದನ್ನೊಂದು ತರಬೇತಿ ಕೇಂದ್ರವನ್ನಾಗಿ ಮಲ್ಟಿಪ್ಲೈಯರ್ ಎಫೆಕ್ಟ್
ಅಂದರೆ ಎಕ್ಸ್ಟೆನ್ಷನ್ ಅಲ್ಲಿ ಏನಂತ ಎಲ್ಲ ನಾವೇ ಮಾಡೋಕ್ಕಾಗಲ್ಲ, ರೈತರಿಂದ ಕೂಡ ನಾವು ವಿಸ್ತರಣೆ ಮಾಡ್ತಾ ಇರ್ತೀವಿ. ಟೆಕ್ನಾಲಜಿ ಸ್ಪ್ರೆಡ್ ಆ ಥರನೂ ಆಗುತ್ತೆ, ಅದನ್ನು ಲ್ಯಾಟ್ರಲ್ ಆ್ಯಂಡ್ ವರ್ಟಿಕಲ್ ಸ್ಪ್ರೆಡ್ ಆಫ್ ಟೆಕ್ನಾಲಜೀಸ್ ಅಂತ ನಾವು ಹೇಳ್ತೀವಿ. ಸೊ ಆದ್ದರಿಂದ ನಾನು ನಿರ್ದೇಶಕರಲ್ಲಿ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಇವತ್ತು ನಮ್ಮ IHR ಏನೇನು ಟೆಕ್ನಾಲಜಿ ಇದೆ, ಏನೇನು ನಮ್ಗೆ ಸ್ಕೋಪ್ ಇದೆ, ಯಾವ ಥರ ಈಗ ಬರೋ ನ್ಯಾಷನಲ್ ಹಾರ್ಟಿಕಲ್ಚರ್ ಫೇರ್ನಲ್ಲಿ ಸ್ಟಾರ್ಟ್ಅಪ್ ಆ್ಯಂಡ್ ಸ್ಟ್ಯಾಂಡಪ್ ಇಂಡಿಯಾದಲ್ಲಿ ಯಾವ ಥರ ಈ ತಂತ್ರಜ್ಞಾನಗಳನ್ನ ಅವರು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಹಾಕಿ ಒಂದು ಉದ್ದಿಮೆಯಾಗಿ ಹೆಂಗೆ ಮಾಡ್ಬೋದು ಅಂತ ಹೇಳಿ ಮಾತಾಡಬೇಕು ಅಂತ ಕೇಳಿ. ಈ ಶ್ರೀ ಅರುಣಾಚಲಂ ಟ್ರಸ್ಟ್ನ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ಅರುಣಾಚಲಂ ಅವರೇ, ಎಲ್ಲ ಟ್ರಸ್ಟಿಗಳೇ, ನನ್ನ ಸಹೋದ್ಯೋಗಿಗಳೇ ಮತ್ತು ರೈತ ಬಂಧುಗಳೇ, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಸುಮಾರು 54 ವರ್ಷಗಳಿಂದ ಸುಮಾರು 53 ವರ್ಷಗಳಿಂದ 54 ತೋಟಗಾರಿಕೆ ಬೆಳೆಗಳಲ್ಲಿ ಸಾಕಷ್ಟು ತಂತ್ರಜ್ಞಾನಗಳನ್ನು ತಳಿಗಳನ್ನು ಹೊರಗಡೆ ತಂದಿದೆ. ನಾವು ವಿಶೇಷವಾಗಿ ಹಣ್ಣಿನ ಬೆಳೆಗಳಲ್ಲಿ, ತರಕಾರಿ ಬೆಳೆಗಳಲ್ಲಿ ಮತ್ತು ಅಲಂಕಾರಿಕ ಸಸ್ಯಗಳಲ್ಲಿ, ಔಷಧೀಯ ಸಸ್ಯಗಳಲ್ಲಿ ಸಂಶೋಧನೆಯನ್ನು ಮಾಡ್ತಾ ಬಂದಿದ್ದೇವೆ. ಹಲವಾರು ನಮ್ಮ ಸಂಸ್ಥೆಯಿಂದ ಬಿಡುಗಡೆಗೊಂಡಿರುವಂತಹ ತಂತ್ರಜ್ಞಾನಗಳು ಸಾಕಷ್ಟು ರಾಜ್ಯಗಳಲ್ಲಿ ಸಾಕಷ್ಟು ಉದ್ದಿಮೆದಾರರಿಗೆ ಪ್ರಚೋದನೆಯನ್ನು ನೀಡಿ ಸಾಕಷ್ಟು ರೈತರು ಕೂಡ ಇವತ್ತಿನ ದಿವಸ ಉದ್ದಿಮೆದಾರರಾಗಿದ್ದಾರೆ. ಅಂದರೆ ಅವರು ವಿಶೇಷವಾಗಿ ತೋಟಗಾರಿಕೆಯನ್ನು ಹೊಂದಿಕೊಂಡು ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ. ಬಹುಶಃ ಹೆಚ್ಚು ಕಡಿಮೆ ಪಂಜಾಬ್ ಹರಿಯಾಣದಿಂದ ಹಿಡಿದು ಕೇರಳದ ಪಾಂಡಿಚೇರಿವರೆಗೂ ಕೂಡ ಇದ್ದಾರೆ. ಅಂಥ ನಮ್ಮ ಸಂಸ್ಥೆಯಿಂದ ಬಿಡುಗಡೆಯಾದಂಥ ತಳಿಗಳು ಇವತ್ತು ಸುಮಾರು 26 ರಾಜ್ಯಗಳಲ್ಲಿ ಬೆಳೆಯಲ್ಪಡ್ತಾ ಇದೆ. ವಿಶೇಷವಾಗಿ ಯಾಕೆ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕಲುಷಿತವಾದಂಥ ವಾತಾವರಣವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಯಾತಕ್ಕೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಮಣ್ಣಿನ ಫಲವತ್ತತೆ ಕುಸಿದು ಹೋಗಿದೆ. ಮಣ್ಣಿಗೆ ಫಲವತ್ತತೆ ಇಲ್ಲದೆ ಇರುವಾಗ ಸಾವಯವ ಕೃಷಿಗೆ ಒತ್ತು ಕೊಟ್ಟು ಯಾವುದೇ ರೈತನನ್ನು ಈ ಸಾವಯವ ಕೃಷಿ ಮಾಡು ಅಂತ ಹೇಳುವಂಥದ್ದು ಕೂಡ ಕೆಲವು ಕಡೆ ತುಂಬ ಕಷ್ಟ ಆಗುತ್ತೆ. ಯಾಕೆಂತ ಹೇಳಿದ್ರೆ, ಸಾಕಷ್ಟು ಆದಾಯ ಅದರಿಂದ ಬರುವುದಿಲ್ಲ. ಆದ್ದರಿಂದ ನಮ್ಮ ಸಂಸ್ಥೆಯಿಂದ ಬಿಡುಗಡೆಯಾದಂಥ ಸಾವಯವ ಕೃಷಿಗೆ ಒತ್ತು ಕೊಡುವಂಥ ಹಲವಾರು ಉತ್ಪನ್ನಗಳಿದ್ದಾವೆ. ಇವಾಗ ನಮ್ಮ NRM ಡಿವಿಷನ್ನಿಂದ ಮಾಡಿರುವಂಥ ಕೆಲವು ಉತ್ಪನ್ನಗಳು, ಡಾಕ್ಟರ್ ಸರ್ವಕುಮಾರ್ ಇದ್ದಾರೆ ಇಲ್ಲಿ, ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತಿದೆ. ಬಹುಶಃ ಬಿಹಾರದ ರೈತರು ಕೂಡ ಇತ್ತೀಚಿನ ದಿನಗಳಲ್ಲಿ ನಮಗೆ, ನಾವು ಮೊನ್ನೆ ತಾನೇ ಸುಮಾರು 3,000 KGಯಷ್ಟು ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂನ ಬಿಹಾರಿಗೆ ಕಳಿಸಿದ್ವಿ. ಯಾಕೆ ಅಂತ ಹೇಳಿದ್ರೆ, ಇದು ಪೆಪ್ಪರ್ ಗಿಡದಿಂದ ಹಿಡಿದು ಕಾಫಿ ಗಿಡದವರೆಗೆ, ಏಲಕ್ಕಿ ಗಿಡದವರೆಗೆ ಕೂಡ ಇತ್ತೀಚಿನ ದಿನಗಳಲ್ಲಿ ದಾಳಿಂಬೆ ಬೆಳೆಗಾರನಿಗೆ ಕೂಡ ಇದು ಒಂದು ರೀತಿಯ ವರದಾನ ಆಗಿದೆ. ಯಾತಕ್ಕೆ ಅಂತ ಹೇಳಿದ್ರೆ, ಇದು ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂಥೇಳಿ ಮಣ್ಣಿನಿಂದ ನಾವು ಬೇರ್ಪಡಿಸಿದಂಥ ಕೆಲವು ಜೀವಾಣುಗಳು. ಈ ಜೀವಾಣು ಸಸ್ಯಕ್ಕೆ ಒಳ್ಳೆಯ ವಿಗರನ್ನು ಕೊಡುತ್ತೆ, ಅಂದರೆ ಶಕ್ತಿಯನ್ನು ಕೊಡುತ್ತೆ. ಈಗ ಮನುಷ್ಯ ಆಗಲಿ ಸಸ್ಯ ಆಗಲಿ, ಒಂದ್ಸತಿ ಇಮ್ಯುನಿಟಿ ಅಂತ ಅದರಲ್ಲೇ ಬಂದ್ಬಿಟ್ರೆ ಅವಾಗ ರೋಗ ಬಂದ್ರೂ ಏನೋ ಎಫೆಕ್ಟ್ ಆಗೋದಿಲ್ಲ. ಇವಾಗ ನಮ್ಮ COVID-19 ಎಲ್ಲ ಕಡೆ ಇದ್ರೂ ಕೆಲವರಿಗೆ COVID-19 ಬಂದೇ ಹೋಗಿರುತ್ತೆ. COVID-19 ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ, ಇಮ್ಯುನಿಟಿ ಅವರಲ್ಲಿ ಡೆವಲಪ್ ಆಗಿರುತ್ತೆ. ಆ ಥರ ಸಸ್ಯಗಳು ಕೂಡ ಹಲವಾರು ರೋಗಗಳಿಗೆ ಮತ್ತೆ ಹಲವಾರು ಕೀಟಗಳಿಗೆ ಆಹಾರ ಆಗುತ್ತವೆ. ಆದರೆ ಆ ಸಸ್ಯಗಳಲ್ಲಿ ನಾವು ಹೊರಗಡೆಯಿಂದ ಸ್ಪ್ರೇ ಮಾಡೋದಕ್ಕಿಂತ ಬಹುಶಃ ನಾವು ಆ ಸಸ್ಯಗಳಲ್ಲೇ ಒಂದು ವಿಗರನ್ನು ಜಾಸ್ತಿ ಮಾಡ್ತಾ ಹೋದರೆ, ಶಕ್ತಿಯನ್ನು ಜಾಸ್ತಿ ಮಾಡ್ತಾ ಹೋದರೆ ಅದರಲ್ಲಿ ತನ್ನಿಂದ ತಾನೇ ರೋಗ ನಿರೋಧಕ ಶಕ್ತಿಗಳು ಬರುತ್ತವೆ. ಅದಕ್ಕೆ ಬರಬೇಕಾದ್ರೆ ಕೆಲವು ಮುಖ್ಯವಾದ ಅಂಶಗಳನ್ನು ನಾವು ಪರಿಗಣಿಸಬೇಕು. ಏನು ಅಂತ ಹೇಳಿದ್ರೆ, ಒಂದು ರೋಗ ನಿರೋಧಕ ತಳಿಗಳು. ನಮ್ಮ ಸಂಸ್ಥೆಯಲ್ಲಿ ಬಿಡುಗಡೆ ಮಾಡಿದಂಥ ಹೆಚ್ಚು ತಳಿಗಳು ರೋಗ ನಿರೋಧಕ ತಳಿಗಳಾಗಿರುತ್ತೆ. ನಮ್ಮ ಟೊಮೆಟೊ ಬೆಳೆಯಲ್ಲಿ ನಾವು ಅಭಿವೃದ್ಧಿಪಡಿಸಿದಂಥ ಅರ್ಕ ರಕ್ಷಕ್ ಅಂತೇಳಿ ಒಂದು ತಳಿ ಇದೆ, ಸಾಕಷ್ಟು ರಾಜ್ಯಗಳಲ್ಲಿ ಬೆಳೆಯಲ್ಪಡ್ತಾ ಇದೆ. ಅದೇ ರೀತಿ ಅರ್ಕ ಅಭೇದಂತ ಇತ್ತೀಚಿನ ದಿನಗಳಲ್ಲಿ 4 ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದಂಥ ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ವಿಶೇಷವಾಗಿ ಸಂಸ್ಕರಣೆಗೆ ಯೋಗ್ಯವಾದಂಥ ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಒಂದು ರೋಗ ನಿರೋಧಕ ತಳಿಗಳು, ಅದರೊಟ್ಟಿಗೆ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡುವಂಥ ಹಲವಾರು ತಂತ್ರಜ್ಞಾನಗಳು, ಎರಡು ಒಟ್ಟಿಗೆ ಸೇರಿಸಿದಾಗ ಅದರ ಜೊತೆಗೆ ಬೇಕಾದಂತಹ ಜೈವಿಕ ಔಷಧಿಗಳು,
ಅದರ ರೋಗ ಅಥವಾ ಕೀಟ ಅಂತ ಸಸ್ಯಗಳಿಗೆ ಬಂದರೂ ಕೂಡ ಹಾಗೆ ನಾವು ಕೇವಲ ಜೈವಿಕ ವಸ್ತುಗಳಿಂದಲೇ ಅದನ್ನ ನಿಯಂತ್ರಣ ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಸಾಕಷ್ಟು ತಂತ್ರಜ್ಞಾನವನ್ನ ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆ ಮಾಡಿದ್ದಾವೆ. ಅದನ್ನ ಸಾಕಷ್ಟು ಸುಮಾರು 400ಕ್ಕೂ ಹೆಚ್ಚು ಲೈಸೆನ್ಸ್ ಗಳನ್ನ ಪಡೆದುಕೊಂಡು ಉದ್ಯಮಿ ಆಗಿರುವಂತವರು ಇದ್ದಾರೆ ನಮ್ಮ ಸಂಸ್ಥೆಯಿಂದ. ಅದೇ ರೀತಿಯಾಗಿ ಈಗ ನಾವು ಬಯೋಪೆಸ್ಟಿಸೈಡ್ಸ್ ಅಂತ ಏನ್ ಹೇಳ್ತೇವೆ, ಜೈವಿಕ ಮಿಶ್ರಣಗಳು, ಅದನ್ನ ಔಷಧೀಯ ಮಿಶ್ರಣಗಳು, ಅದನ್ನು ಕೂಡ ನಾವು ಸಾಕಷ್ಟು ಸಂಖ್ಯೆ ಇರೋದ್ರಿಂದ ಇವೆಲ್ಲದರ ಒಟ್ಟಿಗೆ ಹಾಕೊಂಡ್ರೆ ನಾವು ಅವಾಗ ಸಾವಯವ ಕೃಷಿ ಸುಲಭ ಆಗುತ್ತೆ. ಇದಲ್ದೇನೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಾರೇ ಆಗಲಿ ನಾವು ಹೊರಗಡೆ ಮಾರುಕಟ್ಟೆಗೆ ಹೋದಾಗ ಏನನ್ನಾದರೂ ಖರೀದಿಸಬೇಕಾದ್ರೆ ವಿಶೇಷವಾಗಿ ಹಣ್ಣು ತರಕಾರಿಗಳನ್ನು ಖರೀದಿಸಿದಾಗ ನಮ್ಮ ಮನಸ್ಸಲ್ಲಿ ಒಂದು ಆತಂಕ ಇರುತ್ತೆ, ಏನಂತ ಹೇಳಿದ್ರೆ ಇದರಲ್ಲಿ ಎಷ್ಟು ಔಷಧಿ ಹೊಡೆದಿರ್ತಾರೋ, ಏನು ಕತ್ತೋ, ಏನಾಗುತ್ತೋ ನಮಗೆ ಅಂತ ಹೇಳಿ. ಇತ್ತೀಚೆಗೆ ಬಹುಶಃ ಒಂದು ತಿಂಗಳ ಹಿಂದೆನೆ ನಾವು ಒಂದು ಪ್ರಾಡಕ್ಟನ್ನು ಬಿಡುಗಡೆ ಮಾಡಿದ್ದೀವಿ, ಅದು ಅರ್ಕ ಹರ್ಬಿ ವಾಶ್ ಅಂತೇಳಿ. ಮಾರುಕಟ್ಟೆಯಲ್ಲಿ ಸಾಕಷ್ಟು ಈ ಥರದ ಪ್ರಾಡಕ್ಟ್ಗಳಿದ್ದಾರೆ ಇದೆ, ಆದರೆ ವಿಶೇಷವಾಗಿ ಪೂರ್ತಿಯಾಗಿ ಸಾವಯವಕ ದೃಷ್ಟಿಯಿಂದಲೇ ಮಾಡಿರಲ್ಪಡುವಂತಹ ಅಥವಾ ಆರ್ಗ್ಯಾನಿಕ್ ಫಾರ್ಮುಲೇಷನ್ ಯಾವುದು ಕೂಡ ಇಲ್ಲ. ನಮ್ಮದು ಅರ್ಕ ಹರ್ಬಿ ವಾಶ್ ಅಂತ ಹೇಳುವಂಥದ್ದು ಕೇವಲ 2 ಗ್ರಾಮ್ ಪುಡಿಯನ್ನ ನೀವು 1 ಕೆಜಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ವಾಷಿಂಗ್ ಮಾಡೋದಕ್ಕೆ ಯೂಸ್ ಮಾಡಿದರೆ ತೊಳೆಯೋದಕ್ಕೆ ಅದು ಹೆಚ್ಚು ಕಡಿಮೆ 90% ನಿಮ್ಮ ಪೆಸ್ಟಿಸೈಡ್ ಅನ್ನು ಅದರಿಂದ ತೆಗೆದುಹಾಕುತ್ತೆ. ಇತ್ತೀಚಿನ ದಿನಗಳಲ್ಲಿ 4 ಜನರು ಉದ್ಯಮಿಗಳಾಗಿ ಈ ಅರ್ಕ ಹರ್ಬಿ ವಾಶ್ ಅನ್ನ ಲೈಸೆನ್ಸ್ ಅನ್ನು ತೆಗೆದುಕೊಂಡು ಉದ್ಯಮಿಗಳಾಗಿದ್ದಾರೆ. ಅಂದ್ರೆ ನಾನು ಇವೆಲ್ಲನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತೋಟಗಾರಿಕೆಯನ್ನು ತೆಗೆದುಕೊಂಡ್ರೆ ವಿಶೇಷವಾಗಿ ಬೀಜೋತ್ಪಾದನೆಯಿಂದ ಹಿಡಿದು ನಮ್ಮ ಏನು ಅರ್ಕ ಹರ್ಬಿ ವಾಶ್ ಅಥವಾ ಸಾಕಷ್ಟು ನಮ್ಮ ಡಾಕ್ಟರ್ ರಾಘವೇಂದ್ರರಾವ್ ಹೇಳುತ್ತಾರ ಸಾಕಷ್ಟು ಪೋಸ್ಟ್ ಹಾರ್ವೆಸ್ಟ್ ಮೌಲ್ಯಾಧಾರಿತ ಉತ್ಪನ್ನಗಳನ್ನು ಕೂಡ ನಾವು ಸಂಸ್ಕರಣೆಗೆ ಯೋಗ್ಯವಾದಂತಹ ಉತ್ಪನ್ನಗಳನ್ನು ಸಾಕಷ್ಟು ತರಕಾರಿ ಹಣ್ಣುಗಳಲ್ಲಿ ನಾವು ಅಭಿವೃದ್ಧಿ ಪಡಿಸಿದ್ದೇವೆ. ಸಾಕಷ್ಟು ಜನ ಉದ್ಯಮಿಗಳಾಗಿದ್ದಾರೆ. ಅದೇ ರೀತಿ ನಾವು ಕಳೆದ 4 ವರ್ಷಗಳಿಂದ ಕೂಡ ರಾಷ್ಟ್ರೀಯ ತೋಟಗಾರಿಕೆ ಮೇಳವನ್ನು ಹಮ್ಮಿಕೊಳ್ತಾ ಇದ್ದೀವಿ, ಒಂದೊಂದು ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದ್ದೇವೆ ಅದನ್ನ. ಈ ವರ್ಷ ಅದನ್ನ ನಾವು ಸ್ಟಾರ್ಟ್ಅಪ್ ಮತ್ತು ಸ್ಟ್ಯಾಂಡಪ್ ಇಂಡಿಯಾ ಅಂತ ಮಾಡ್ತಾ ಇದ್ದೀವಿ. ಈ ಪ್ರಸ್ತುತ ಪರಿಸ್ಥಿತಿಯನ್ನ ಗಮನದಲ್ಲಿ ಇಟ್ಕೊಂಡು ನಾವು ಬಹುಶಃ ಇದನ್ನ ಒಂದು ರೀತಿ ವರ್ಚುವಲ್ ಮೋಡ್ ಅಂದ್ರೆ ನಮ್ಮ ವೆಬಿನಾರ್ಗಳ ಮೂಲಕ ಅಥವಾ ಡೈರೆಕ್ಟ್ ಟೆಲಿಕಾಸ್ಟ್ ನ ಮೂಲಕ ಮಾಡ್ತಾ ಇದ್ದೇವೆ. February 8-12 ಇರುತ್ತೆ. ಇದಕ್ಕೆ ಸುಮಾರು ದೇಶದ 700 ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ 100 ಜನ ರೈತರು ಒಟ್ಟಿಗೆ ಅದರಲ್ಲಿ ಭಾಗಿಯಾಗುವಂತ ಒಂದು ಅವಕಾಶ ಇದೆ. ಅದಕ್ಕೆ ನಾನು ಡಾಕ್ಟರ್ ಅರುಣಾಚಲಂ ಅವರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ ನಿಮ್ಮ ಸಂಸ್ಥೆಯ ಆವರಣದಲ್ಲೂ ಕೂಡ ನೀವು ಈ ತರ ಒಂದು ಏರ್ಪಡಿಸಿದರೆ ಜನರಿಗೆ ನೋಡೋದಕ್ಕೆ ನಾವು ಇಂಟ್ರಾಕ್ಷನ್ ವಿತ್ ದಿ ಸೈಂಟಿಸ್ಟ್ ಅಂದ್ರೆ ವಿಜ್ಞಾನಿಗಳ ಜೊತೆಯೂ ಇಂಟ್ರಾಕ್ಷನ್ ಇರುತ್ತೆ. ಅದರಲ್ಲಿ ನಮ್ಮ ಕೃಷಿ ಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರದವರು ಬಂದು ಅದನ್ನ ಇನಾಗ್ರೇಟ್ ಮಾಡೋದ್ರಲ್ಲಿದ್ದಾರೆ. ಅದೇ ರೀತಿ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ಇತ್ತೀಚಿನ ದಿನದ ಅಂಕಿಅಂಶ ನಾವು ತೆಗೆದುಕೊಂಡಾಗ ಸುಮಾರು 20 ಲಕ್ಷ ರೈತರು ಒಮ್ಮೆಗೆ ಒಟ್ಟಿಗೆ ಕೂತು ಸಂವಾದ ಮಾಡುವಂತ ಒಂದು ಅವಕಾಶ ಫಾರ್ಮ್ ಪ್ಲಾಟ್ಫಾರ್ಮ್ ಅಲ್ಲಿ ಇರುತ್ತೆ. ಹಾಗಾಗಿ ತಾವು ಕೂಡ ದಯವಿಟ್ಟು ಅದರಲ್ಲಿ ಭಾಗವಹಿಸಿದ್ರೆ ಬಹುಶಃ ಈ ಭಾಗದ ರೈತರಿಗೂ ಕೆಲವರಿಗೆ ಒಟ್ಟಿಗೆ ಉಪಯೋಗ ಆಗಬಹುದು. ಮುಂಬರುವ ದಿನಗಳಲ್ಲಿ ಅವರು ನಮ್ಮ ಸಂಸ್ಥೆಗೆ ಯಾವಾಗ ಕೂಡ ಭೇಟಿ ನೀಡಬಹುದು. ಆದರೆ ನಾನು ಇದನ್ನ ಈ ಸ್ವಚ್ಛತಾ ಕಾರ್ಯಕ್ರಮದ ಅಡಿಯಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ ಸ್ವಚ್ಛತೆ ಅಂತ ಹೇಳೋದು ಬರೀ ಕಸ ಹೆರಕಿದ್ರೆ ಮಾತ್ರ ಆಗುವುದಿಲ್ಲ. ಕಸ ಗುಡಿಸಿ ಹೆರಕಿ ಅದನ್ನ ಒಟ್ಟಿಗೆ ಮಾಡೋದು ಒಂದು ವಿಧಾನ ಹೌದು. ಅದರ ಜೊತೆಗೆ ನಮ್ಮ ಸುತ್ತಲಿನ ವಾತಾವರಣದ ಕಲುಷಿತ ಕಲ್ಮಶವನ್ನ ತೆಗಿಬೇಕಾದ್ರೆ ಇಂಥ ನಮ್ಮ ರೈತರು ಇಂಥ ಬಹುಶಃ ನಾವು ಫರ್ಟಿಲೈಸರ್ ಇಂದ ಹಿಡಿದು ನಾನು ಇವಾಗ ಅರ್ಕ ಮೈಕ್ರೋಬೆಲ್ ಕನ್ಸರ್ಷಿಯಂ ಬಗ್ಗೆ ನಮ್ಮ ಡಾಕ್ಟರ್ ಸೆಲ್ವಕುಮಾರ್ ಹೇಳ್ತಾರೆ ಸುಮಾರು 25% ಗೊಬ್ಬರವನ್ನ ಕಡಿಮೆ ಹಾಕ್ಬೋದು ಅದನ್ನ ಹಾಕೋದ್ರಿಂದ. ಮತ್ತೆ ನೆಮಟೋಡ್ಸ್ ಅಂದ್ರೆ ಅದಕ್ಕೆ ಏನ್ ಹೇಳ್ತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ಜಂತು ಹುಳಕ್ಕೆ ಬೇಕಾಗುವಂತಹ ಔಷಧಿಯನ್ನು ಕೂಡ ನಾವು ತಯಾರಿಸಿದ್ದೇವೆ. ಅದು ಜೈವಿಕವಾಗಿ ಸಾಕಷ್ಟು ಪಾಲಿಹೌಸಸ್ ಅಲ್ಲಿ ಯಾರು ಕಮರ್ಷಿಯಲ್ ಆಗಿ ತರಕಾರಿಗಳನ್ನು ಬೆಳೀತಾ ಇದ್ದಾರೆ ಅವರು ಕೂಡ ಇದರ ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಏನಾಗುತ್ತೆ, ವಾತಾವರಣದ ಕಲ್ಮಶವನ್ನ ಹೋಗಲಾಡಿಸುತ್ತೆ. ಮುಂಚೆನೂ ಕಸ ಇರಲಿಲ್ವ ಅಂದ್ರೆ ಮುಂಚೆನೂ ಕಸ ಹಾಕ್ತಾ ಇದ್ರು, ಬಹುಶಃ ಇಷ್ಟು ಜಾಸ್ತಿ ಕಸ ಇರ್ತಿರ್ಲಿಲ್ವೇನು, ಆದ್ರೆ ವಾತಾವರಣ ತುಂಬಾ ಚೆನ್ನಾಗಿರ್ತಾ ಇತ್ತು, ನಮ್ಮ ಪ್ರಕೃತಿ ತುಂಬಾ ಚೆನ್ನಾಗಿರ್ತಾ ಇತ್ತು. ಆದ್ರೆ ಈಗ ವಾತಾವರಣವನ್ನ ನಾವು ಕಲುಷಿತ ಮಾಡಿರೋದ್ರಿಂದ ಈ ಸ್ವಚ್ಛತಾ ಆಂದೋಲನದ ಅಡಿಯಲ್ಲಿ ನಾನು ಈ ಡಾಕ್ಟರ್ ಅರುಣಾಚಲಂ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ತಾವು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ. ಯಾಕೆಂತ ಹೇಳಿದ್ರೆ ನಾವು ಕಾರ್ಯಕ್ರಮಕ್ಕೆ 100 ಜನ ಬಂದ್ರೆ 10 ಜನ ಪ್ರಾಕ್ಟೀಸ್ ಮಾಡಿದ್ರು ಸಾಕು ಅದು ಸ್ಪ್ರೆಡ್ ಆಗುತ್ತೆ.
ಅದರಿಂದ ಮೊದಲಿನದಾಗಿ ನಮ್ಮ ಮನಸ್ಸಿನ ಕಲ್ಮಶವನ್ನು ತೆಗೆದಾಗ ಇದೆಲ್ಲ ಇದರ ಬಗ್ಗೆ ಯೋಚನೆ ಮಾಡುವ ಅಂತ ಅನಿಸುತ್ತೆ. ಮತ್ತೆ ನಾವು ಚಿಂತನ ಮಂಥನವನ್ನು ಮಾಡಿ ಬಹುಶಃ ಇದರ ಬಗ್ಗೆ ಸಾಕಷ್ಟು ನಮ್ಮ ಬೇಸಾಯ ಕ್ರಮಗಳಲ್ಲಿ ನಾವು ಯಾವ ರೀತಿ ಇರ್ತೇವೆ ಅದರ ಕ್ರಮದಲ್ಲಿ ನಮ್ಮನ್ನು ನಾವೇ ತಿದ್ಕೊಳ್ತಾ ಹೋದರೆ ಸಾಕಷ್ಟು ಪರಿಸರವೂ ಸರಿಯಾಗೋಗುತ್ತೆ, ಎಲ್ಲ ಕಲ್ಮಶವೂ ದೂರ ಆಗೋಗುತ್ತೆ. ಆದ್ದರಿಂದ ಬಹುಶಃ ಇಂಥ ಒಂದು ನಾನು ನಮ್ಮ ಡಾಕ್ಟರ್ ಜಯರಾಘವೇಂದ್ರವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದ್ರೆ ಇಂಥ ಒಂದು ಇನಿಷಿಯೇಟಿವ್ ಎಲ್ರಿಗೂ ಬೇಕು. ಮತ್ತೆ ನಮ್ಮ ಈ ಸ್ವಚ್ಛತಾ ಆಂದೋಲನ ಯಶಸ್ವಿ ಆಗ್ಬೇಕಾದ್ರೆ ಇಂಥ ಸಾಕಷ್ಟು ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೋದು. ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ ಅಲ್ಲಿ ಅಂದ್ರೆ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಲ್ಲಿ ಕೂಡ ನಾವು ಬೆಸ್ಟ್ ಹಾರ್ಟ್ ಅಂತೇಳಿ ಒಂದು ಸೊಸೈಟಿಯನ್ನು ಮಾಡಿದ್ದೇವೆ. ಅದು ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಅವರಿಂದ ಉತ್ತೇಜಿತವಾದಂಥ ಒಂದು ಕಾರ್ಯಕ್ರಮ. ಅದರಲ್ಲಿ ನೀವು ಯಾರು ಎಂಟರ್ಪ್ರಿನರ್ಸ್ ಆಗಬೇಕು, ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಲ್ಲಿ ಯಾವ ರೀತಿ ತಂತ್ರಜ್ಞಾನವನ್ನು ತೆಗೆದುಕೊಂಡು ಅವರು ಉದ್ಯಮಿ ಆಗಬೇಕು ಅಂತಿದ್ದಾರೆ ಇದ್ದರೆ ನಾವು ಅವ್ರನ್ನ 6 ತಿಂಗಳ ಕಾಲ ಅಲ್ಲೇ ಇಟ್ಕೊಂಡು ಅವರು ಮಾಡಿದಂಥ ಉತ್ಪನ್ನಗಳನ್ನು ಅಲ್ಲೇ ಖರೀದಿಸುವಂಥ ಒಂದು ಅವಕಾಶವನ್ನು ಕೂಡ ಅಲ್ಲಿ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದೇವೆ. ಇನ್ಕ್ಯುಬೇಷನ್ ಸೆಂಟರ್ ಕೂಡ ಇದೆ. ಈ ಬೆಸ್ಟ್ ಹಾರ್ಟ್ ಮೂಲಕ ಯಾರೇ ಆದರೂ ನಮ್ಮ ತಂತ್ರಜ್ಞಾನಗಳನ್ನು ತೆಗೆದುಕೊಂಡು ಯಶಸ್ವಿಯಾಗಿ ಉದ್ಯಮಿಗಳಾಗಿ ಅಲ್ಲೇ ಒಂದು 6 ತಿಂಗಳ ಕಾಲವು ತರಬೇತಿ ತಗೊಂಡು ನಂತರ ಹೊರಗಡೆ ಹೋಗಿ ಅವರು ಕಾರ್ಖಾನೆಯನ್ನು ಕೂಡ ಪ್ರಾರಂಭಿಸಿ ಮಾಡಬಹುದು. ಇತ್ತೀಚೆಗೆ ಅಂಥ ಉದಾಹರಣೆಗಳು ಕೂಡ ಸಾಕಷ್ಟಿದೆ. ಆದ್ದರಿಂದ ಬಹುಶಃ ಮುಂಬರುವ ದಿನಗಳಲ್ಲಿ ನೀವು ನಮ್ಮೊಂದಿಗೆ ಒಂದು MOU ಮಾಡಿಕೊಳ್ಬೇಕು ಅಂತ ಇದ್ದರೆ ಬೆಸ್ಟ್ ಹಾರ್ಟ್ ಮೂಲಕ ನೀವು ಕೂಡ ಅದಕ್ಕೆ ಮುಂದೆ ಬರಬಹುದು, ನಾವು ಅದಕ್ಕೆ ಅವಕಾಶವನ್ನು ಕಲ್ಪಿಸುತ್ತೇವೆ. ಇಷ್ಟನ್ನು ಹೇಳಿ ಇಂಥ ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ. ಈಗ ಬಹಳ ಮುಖ್ಯವಾದ ಕಾರ್ಯಕ್ರಮ ಇಲ್ಲಿ. ನಿಮ್ಮ ಸಣ್ಣದೊಂದು ಕತೆ ಹೇಳಬೇಕೀಗ. ಈಗ ಎಲ್ಲ ಪ್ರಳಯ ಬಂದ್ಬಿಡ್ತು, ಆಮೇಲೆ ಎಲ್ಲ ನೀರಲ್ಲಿ ಮುಳುಗೋಯ್ತು ಇಡೀ ಪ್ರಪಂಚ. ಆವಾಗ ಮತ್ಸ್ಯಾವತಾರ ತಗೊಂಡ ದೇವರು. ಆಮೇಲೆ ಎಲ್ಲರೂ ಕೇಳಿದ್ರು, ಸರ್ ನಮ್ಮನ್ನು ಕರ್ಕೊಂಡೋಗಿ ಮತ್ಸ್ಯಾವತಾರ ಆಯ್ತಲ್ಲ, ದೋಣಿ ನಾವು ಬರ್ತೀವಿ ಅಂದರು. ಇಲ್ಲೆಲ್ಲ ನೀವು ಯಾರೂ ಬೇಡ, ನಮ್ಗೆ ಅರುಣಾಚಲಂ ಥರ ಒಂದು 4 ಸಪ್ತಋಷಿಗಳಿದ್ರೆ ಸಾಕು, ನಾನು ಅವ್ರಿಗೆ 4 ವೇದ ಅನ್ನೋ ಒಂದು ಟೆಕ್ನಾಲಜಿ ಕೊಡ್ತೀನಿ ಅವ್ರಿಗೆ, ಅವ್ರು ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಈ ಪ್ರಪಂಚನ ರೀಕ್ರಿಯೇಟ್ ಮಾಡ್ಬೋದು, ಅಷ್ಟು ಶಕ್ತಿ ಇದೆ ಅರುಣಾಚಲಂ ಅನ್ನೋ ಈ ಥರ ಋಷಿಗಳಿಗೆ. ಸೊ ಆದ್ದರಿಂದ ನೀವು ಚಪ್ಪಾಳಿ ಮಾಡಬೇಕು. ಸೊ ಆದ್ದರಿಂದ ಒಂದು ಸಂಸ್ಥೆ, ಭಾರತೀಯ ತೋಟಗಾರಿಕಾ ಸಂಸ್ಥೆ ಅಂದರೆ ಅದೊಂದು ದೇವರಿದ್ದಾಗ ಅದು ವೇದಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ವೇದಂ ಅಪೌರುಷೇಯ ಅಂತ ಹೇಳ್ತಾರೆ. ಯಾರು ಹಿಂದಿನ ಕಾಲದಲ್ಲಿ ಗೂಗಲ್ ಇರಲಿಲ್ಲ, ಗೂಗಲ್ ಇದ್ದರೆ ಇಷ್ಟೊಂದು ಬಾಯಿಂದ ಬಾಯಿ ಯಾರು ಹೇಳ್ತಾ ಇರಲಿಲ್ಲ. ಸೊ ಆದ್ದರಿಂದ ಒಂದು ಟೆಕ್ನಾಲಜಿ ಸ್ಪ್ರೆಡ್ ಆಗಬೇಕಾದ್ರೆ ನಮಗೆ ಈ ಥರ ಋಷಿಗಳು ಬೇಕು. ಸಪ್ತ ಋಷಿಗಳಲ್ಲಿ ಇವರು ಒಬ್ಬರು, ಅರುಣಾಚಲಮ್ಮು. ಸೊ ಇದೇ ಥರ ಇವರು ಇನ್ನೊಂದು ಋಷಿ ತೋರಿಸ್ತಾರೆ. ಸೊ ಅವ್ರಿಗೆ ನಾವು ತಂತ್ರಜ್ಞಾನ ಕೊಡ್ತೀವಿ, ವೇದಗಳನ್ನು ಕೊಡ್ತೀವಿ, ಅದು ಸ್ಪ್ರೆಡ್ ಆಗುತ್ತೆ. ಸೊ ಆ ಒಂದು ಕಾರ್ಯಕ್ರಮ ಈಗ ಇಟ್ಕೊಂಡಿದ್ದೇವೆ. ನಾನು ನಿರ್ದೇಶಕರಿಗೆ ನಮ್ಮ ಅರ್ಕಾ ಬ್ಯಾಗ್, ಒಂದು ಟೆಕ್ನಾಲಜಿ ಬ್ಯಾಗ್ ಇದೆ ಅಟ್ಯಾಕ, ಅದು ಈಗ ನಂದೀಶು ಮತ್ತು ನಿರ್ದೇಶಕರಿಗೆ ಕೊಟ್ಟು ಈ ಒಂದು ತಂತ್ರಜ್ಞಾನ ಇದರಲ್ಲಿ ಏನೇನಪ್ಪ ಇದೆ ಅಂತ ಹೇಳಿದ್ರೆ ಒಂದೊಂದಾಗಿ ಹೇಳ್ತೇನೆ. ಇದರಲ್ಲಿ ನೋಡಿ, ಫಸ್ಟು ನಮ್ಮ ಈ ಋಷಿಗಳಿಗೆ ಅಭಿನಂದನೆ ಮಾಡೋಣ ದಯವಿಟ್ಟು ಚಪ್ಪಾಳಿಗೆ. ವೇದಂ ಅಪೌರುಷೇಯ, ಈಗ ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನೆ ವೇದಗಳನ್ನ ಸ್ಪ್ರೆಡ್ ಮಾಡಬೇಕು. ಅದು ನಮ್ಮ ಮಾವಿನ ತಳಿ, ಇದನ್ನು ತಂತ್ರಜ್ಞಾನ ಹಾಕಿ ಅದಾದ್ಮೇಲೆ ನೋಡಿ ಆ ಬ್ಯಾಗ್ನಲ್ಲಿ ಸ್ವಲ್ಪ ನಂದೀಶ್ವರಿಗೆ ಎಲ್ಲರಿಗೂ ತೋರಿಸ್ಬಿಡಿ, ಒಳಗೆ ಏನೇನು ವೇದಶಾಸ್ತ್ರಗಳು ಇಟ್ಟಿದ್ದೀವಿ ಅಂತ ತೋರಿಸಿ. ಲೆಟ್ಟಿಮ್ ನಾವು ನೋಡಿ, ಅದರಲ್ಲಿ ಸುಮಾರು ತರಕಾರಿ ಬೀಜಗಳು, ಆಮೇಲೆ ಅದಾದ್ಮೇಲೆ ಇನ್ನೇನಿದೆ, ಮಶ್ರೂಮ್ ಪ್ರಾಡಕ್ಟ್ಸ್ ಯಾವ ಥರ ಮಾಡೋದು ಅಂತ. ನೆಕ್ಸ್ಟು ವೆರಿ ಗುಡ್, ಹರ್ಬಿ ವಾಶ್ ನೋಡಿ, ಇದು ಯಾವುದೇ ಒಂದು ಪೆಸ್ಟಿಸೈಡ್ ಎಸ್ಟಿಸೈಡ್ ತೆಗೆದುಬಿಡುತ್ತೆ, ಬೇಗ ವಾಶ್ ಮಾಡಿ. ಎಲ್ಲ ಕೊಡ್ತಾ ಇದ್ದೇವೆ. ಡಿಹೈಡ್ರೇಟೆಡ್ ಪ್ರಾಡಕ್ಟ್ಸ್ ಕೂಡ ಯಾವ ಥರ ಮಾಡಬೇಕು, ಅಂದರೆ ಈ ಅರುಣಾಚಲ ನಾಳೆ ಇದೊಂದು ತರಬೇತಿ ಕೇಂದ್ರ ಆಗುತ್ತೆ ಇಲ್ಲಿ. ಸೊ ಎಷ್ಟೋ ಜನ ಇಲ್ಲಿ ಬಂದು ಕಲ್ತ್ಕೊಳ್ತಾರೆ. ಸೊ ಆದ್ದರಿಂದ ಅರುಣಾಚಲಂ ಅವ್ರಿಗೆ ನಮ್ಮ ಸಂಸ್ಥೆ ಪರವಾಗಿ ಈ ತಂತ್ರಜ್ಞಾನನ ತಗೊಳ್ಳಿ. ಖಂಡಿತ ನೀವು ನ್ಯಾಷನಲ್ ಹಾರ್ಟಿಕಲ್ಚರ್ ಬರಬೇಕು, ನಮ್ಮ ಸಂಸ್ಥೆಯ ಒಂದು ಋಷಿಯಾಗಿ ನೀವು ಕೆಲಸ ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ಸೊ ಈಗ ಭಾಳ ಮುಖ್ಯವಾಗಿ ಎಲ್ಲರೂ ಕಾತರಿನ ಕಾಯ್ತಿದ್ರಿ, ಅಧ್ಯಕ್ಷ ಭಾಷಣ ಡಾಕ್ಟರ್ ಆರ್ ಅರುಣಾಚಲಂನವರು. ಸರ್ ನಾವಿವತ್ತು ಇಲ್ಲಿ ಬಂದ್ವಿ, ಆಮೇಲೆ ಸಂದೀಪ್ ಕುಮಾರ್ ಅವರು ನಮ್ಮ ಭಾರತ ಸ್ನೇಹಿತರು,
ಸೊ ಇದಕ್ಕೆಲ್ಲರಿಗೂ ಒಂದು ಉದ್ದೇಶ ಇದ್ದಿದೆ. ಪ್ರತಿಯೊಂದು ಜೀವನದಲ್ಲಿ ಬರೀ ಒಂದು ಹಣ ಸಂಪಾದನೆ ಮಾಡೋದಲ್ಲ, ಆದರೆ ಜನ ವ್ಯಾಲ್ಯೂ ಆಫ್ ಲೈಫ್ ಅಂತ ನಾವು ಹೇಳ್ತೀವಿ, ಆ ವ್ಯಾಲ್ಯೂ ಆಫ್ ಲೈಫ್ನ ಇಂಪ್ರೂವ್ ಮಾಡೋದ್ರಲ್ಲಿ ಇದೆಲ್ಲ ಟ್ರಸ್ಟ್ ಕೆಲಸ ಮಾಡುತ್ತೆ. ಈಗ ಅರುಣಾಚಲಂ ಅವರು ಅವರ ಅಧ್ಯಕ್ಷ ಭಾಷಣದಲ್ಲಿ ಯಾವ ಥರ ಅವರು ರೈತರ ಸೇವೆ ಎಲ್ಲ ಮಾಡ್ತಾರೆ ಅದೆಲ್ಲ ನಿಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಬೇಕು ಅಂತೇಳಿ. ರಾಷ್ಟ್ರೀಯ ತೋಟಗಾರಿಕೆ ಇಲಾಖೆ ನಿರ್ದೇಶಕರಾದಂಥ ಸನ್ಮಾನ್ಯ ದಿನೇಶ್ರವರೇ, ಡಾಕ್ಟರ್ ನಂದೀಶ್ರವರೇ, ತೋಟಗಾರಿಕೆ ಇಲಾಖೆಯ ಎಲ್ಲ ಅಧಿಕಾರಿಗಳು, ನಮ್ಮ ಅರುಣಾಚಲಂ ಟ್ರಸ್ಟ್ನ ಟ್ರಸ್ಟಿಗಳು, ಇಲ್ಲಿ ನೆರೆದಿರತಕ್ಕಂಥ ರೈತ ಬಾಂಧವರು, ಎಂಟರ್ಪ್ರಿನರ್ಸ್ ಎಲ್ಲರಿಗೂ ನನ್ನ ವಂದನೆಗಳು. ನಾನು ಈ ಹಿಂದೆ ಬಂದು ರಿಯಲ್ ಎಸ್ಟೇಟ್ ಅಂತಂದರೆ ನಾನು ರಾಜರಾಜೇಶ್ವರಿ ನಗರ ಅಂತ ಇದೆ, ಆ ನಗರವನ್ನು ಸೃಷ್ಟಿ ಮಾಡಿದ್ದೆ. ಸೊ ಅಂದರೆ ಕಾರ್ಮಿಕರಿಗೆ ಅತೀ ಕಡಿಮೆ ಬೆಲೆಯಲ್ಲಿ ಕೊಟ್ಟು, ಅಂದರೆ ಬಿ ಡಿ ಎಗಿಂತ ಅರ್ಧ ಬೆಲೆಯಲ್ಲಿ ಕೊಟ್ಟು ಅವ್ರನ್ನ ಬಂದು ಹಂತ ಹಂತವಾಗಿ, ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ 13 ರೂಪಾಯಿ, 18 ರೂಪಾಯಿ, 25 ರೂಪಾಯಿ ಕೊಟ್ಟು ಇವತ್ತು 10,000 ರೂಪಾಯಿ ತನಕ ಮಾರೋಂಗಾಗಿದೆ. ಎಲ್ಲರೂ ಕೋಟ್ಯಾಧೀಶರಾಗಿದ್ದಾರೆ. ಸೊ ಒಂದು 9,000 ಜನ ಕೋಟ್ಯಾಧೀಶರು ಮಾಡೋಂಥ ಒಂದು ಅವಕಾಶ ನನಗೆ ಸಿಕ್ತು. ಸೊ ಆ ಒಂದು ಅವಕಾಶ ನಾನು ಮಾಡಿ ಆಯಿತು. ಇದಾದಮೇಲೆ ನಾನು ವಿವಿಧ ಹಂತಗಳಲ್ಲಿ ವಿವಿಧ ಸೇವೆಗಳು ಮಾಡ್ಕೊಂಡು ಬಂದಾದಮೇಲೆ ಈಗ ಬಂದು ನನ್ನ ಮನಸ್ಸಿಗೆ ಈ ಅಗ್ರಿಕಲ್ಚರ್ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶ ಯಾತಕ್ಕೆ ಬಂತು ಅಂತ ಹೇಳಿದ್ರೆ, ದೇಶದಲ್ಲಿ ಬಂದು ಹಳ್ಳಿಗಳಲ್ಲಿ ರಿಸೋರ್ಸಸ್ ಇದೆ, ಅದೇ ಕಾರ್ಮಿಕರಿಲ್ಲ. ಇದು ಒಂದು ದೊಡ್ಡ ಪ್ರಾಬ್ಲಮ್. ಈ ಕಾರ್ಮಿಕರು ಏನಾಗಿದ್ದಾರೆ ಅಂದರೆ, ಕಾರ್ಮಿಕ ಮಕ್ಕಳೆಲ್ಲ ಓದಲಿಕ್ಕೆ ಸಿಟಿಗೆ ಬಂದ್ಬಿಟ್ಟು ಅಲ್ಲೇ ಸೆಟ್ಲ್ ಆಗಿದ್ದಾರೆ ಹೊರತು ತಿರ್ಗಾ ವಾಪಸ್ಸು ಅವರು ಬರಲಿಲ್ಲ. ಏನಕ್ಕೆ ಬರಲಿಲ್ಲ ಅಂತ ಒಂದು ಲೆಕ್ಕ ಹಾಕಕ್ಕೆ ಹೋದರೆ, ಇದೆಲ್ಲ ರಿಸರ್ಚ್ ಮಾಡಿದ್ದೀನಿ ನಾನು, ಅದೇ ನಾನು ತಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಎಕರೆಗೆ ಬಂದ್ಬಿಟ್ಟು ಮ್ಯಾಕ್ಸಿಮಮ್ 25,000 ರೂಪಾಯಿ ಇಂಥ ಅಥವಾ 50,000 ರೂಪಾಯಿ 1,00,000 ರೂಪಾಯಿ ಅರ್ನ್ ಮಾಡ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಈ 25,000 ರೂಪಾಯಿ ಅಥವಾ 50,000 ರೂಪಾಯಿ 1,00,000 ರೂಪಾಯಿ ಬಂದಾಗ ಅವ್ರಿಗೆ ಕೂಲಿ ಬಂದು 10,000 ರೂಪಾಯಿ, 1,00,000 ಬಂದರೆ 10,000 ರೂಪಾಯಿ ಬರ್ಬೋದು. ಆದರೆ ಅದನ್ನು ಮಾರಿ ಒಂದು ದುಡ್ಡು ಬಂದಾಗ ಮಾತ್ರ, ಏನಾದ್ರು ಫೇಲ್ಯೂರ್ ಆಗೋಗ್ಬಿಟ್ರೆ ಆ ದುಡ್ಡು ಬರೋದಿಲ್ಲ. ಸೊ ಅಂದರೆ ಒಬ್ಬರದು ಇಡೀ ಫ್ಯಾಮಿಲಿ ವರ್ಕ್ ಮಾಡಿದಾಗ ಒಂದು ವರ್ಕ್ ಒಂದು ಎಕರೆನಲ್ಲಿ 10,000 ರೂಪಾಯಿ 5,000 ರೂಪಾಯಿ ಸಿಕ್ಕಿದ್ರೆ ಅವ್ರು ಹೇಗ್ತಾರೆ ಜೀವನ ಮಾಡ್ತಾರೆ? ಸೊ ಏನಾದರೂ ಫೇಲ್ಯೂರ್ ಆಗೋಗ್ಬಿಟ್ರೆ ಅಲ್ಲಿಗೆ ಏನೂ ಸಿಕ್ಕಲ್ಲ. ಸೊ ಅದು ಒಂದು. ಎರಡನೇದಾಗಿ, ರೈತರಿಗೆ ಯಾವ್ದಾದ್ರು ಒಂದು ಬೆಳೆ ಹಾಕಿದ್ರೆ ಮಿನಿಮಮ್ 3 ತಿಂಗಳು 6 ತಿಂಗಳು 1 ವರ್ಷ ಆಗುತ್ತೆ. ಅಷ್ಟು ಟೈಮ್ನಲ್ಲಿ ಅವ್ರಿಗೆ ಏನಾಗುತ್ತೆ ಅಂದರೆ ಇನ್ಕಮ್ ಇರೋದಿಲ್ಲ. ಆ ಇನ್ಕಮ್ ರಿಸೋರ್ಸ್ ಇಲ್ದಿರೋದ್ರಿಂದ ಏನಾಗ್ತಾರೆ ಅಂದರೆ, ಅವ್ರು ಏನು ಬೆಳೀತಾರೋ ಆ ಬೆಳೆಗೆ ಮೊದಲೇ ಅವರು ಕೈ ಸಾಲ ಮಾಡಿಬಿಡ್ತಾರೆ. ಇದನ್ನ ಸಾಕಷ್ಟು ಬ್ರೋಕರ್ಗಳು ಎನ್ಕ್ಯಾಶ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಎನ್ಕ್ಯಾಶ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ಇವ್ರು ಏನು ಬೆಳೀತಾರೋ ಅದನ್ನು ಅವ್ರು ಏನು ನಿಗದಿ ಮಾಡ್ತಾರೋ ಆ ಬೆಲೆಗೆ ಕೊಡಬೇಕು. ಸೊ ಅದರಿಂದ ಅವ್ರು ಹೊರಗಡೆ ಬರೋಕ್ಕಾಗ್ತಲ್ಲ ರೈತರು. ಇದು ಒಳಗಡೆ ಇರ್ತಕ್ಕಂಥ ಪ್ರಾಬ್ಲಮ್. ಹಾಗೂ ಎ ಪಿ ಎಂ ಸಿ ಮಾರ್ಕೆಟು ಅಂತ ಕಡೆಗೆ ಹೊರಗಡೆ ಲಾಟಾಗಿ ತೊಗೊಂಡ್ಬಂದು ಮಾರಕ್ಕೆ ಹೋದರೆ ಅಲ್ಲೂ ಪ್ರಾಬ್ಲಮ್ ಏನಿದೆ ಅಂದರೆ, ಇವಾಗ ನೀವು ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ ಎಲ್ಲ ಮಾಡ್ತಾರೆ, 5,000 3,000 ಜನ ಮಾಡ್ಕೊಂಡು ಬಂದ್ರೂ ಎ ಪಿ ಎಂ ಸಿಯಲ್ಲಿ ಹೋದಾಗ ಅಲ್ಲಿ ಬಂದು ಎ ಪಿ ಎಂ ಸಿನಲ್ಲಿ ನಿಗದಿತವಾಗಿ ಅವರು ಯಾರಿಗೆ ಅವರೇ ಪರ್ಚೇಸ್ ಮಾಡಬೇಕು ಹೊರತು ಬೇರೆ ಯಾರು ಹೊರಗಡೆಯವರು ಪರ್ಚೇಸ್ ಮಾಡೋಕ್ಕೆ ಬರಲ್ಲ ಒಂದು. ಎರಡನೇದಾಗಿ ಇನ್ನೂ ಪ್ರತ್ಯೇಕವಾಗಿ ಈರುಳ್ಳಿಗೆ ಒಂದು ಗ್ರೂಪು, ಬೆಳ್ಳುಳ್ಳಿಗೆ ಒಂದು ಗ್ರೂಪು, ಈ ಆಲೂಗಡ್ಡೆಗೆ ಒಂದು ಗ್ರೂಪು, ಅವ್ರು ಮಾತ್ರನೇ ಕೂಗಬೇಕು ಅಂತ ಹೇಳಿ ರೆಸ್ಟ್ರಿಕ್ಷನ್ಸ್ ಇದೆ. ಇದೆಲ್ಲ ಇರೋದ್ರಿಂದ ಏನಾಗುತ್ತೆ, ರೈತರು ಯಾವುದೇ ಕಾಲಕ್ಕೆ ತಲೆ ಎತ್ತಕ್ಕಾಗಲ್ಲ. ಇದು ದೊಡ್ಡ ಒಂದು ಪ್ರಾಬ್ಲಮ್ ಇರೋದ್ರಿಂದನೇ ಇವಾಗ ಈ ನಾಮ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ಈ ನಾಮ್ ಒಂದು ಭಾಳ ಕಷ್ಟ ಇದೆ, ಯಾಕಂದರೆ ಇವ್ರು ಯಾರು ಬಿಡೋದಿಲ್ಲ, ಭಾಳ ಕಷ್ಟದಲ್ಲಿದೆ. ಇದ್ರೂ ಅದರಲ್ಲೂ ನಾವು ಒಂದು ಭಾಗವಹಿಸಿ ಅದರಲ್ಲೂ ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಅಂದ್ಬಿಟ್ಟು ಟ್ರೇಡಲ್ಲೂ ಇದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಈ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಮಗೇನಾಗಿದೆ, ಸಿಟಿನಲ್ಲಿ ಸಾಕಷ್ಟು ಜನ ಬಿ ಇ ಓದ್ಬಿಟ್ಟು ಕೆಲಸ ಇಲ್ಲ, ಸುಮಾರು ಜನ ಕೆಲಸ ಇಲ್ಲ. ಸೊ ಹಳ್ಳಿಗಳ ಕಡೆ ಬಂದು ರಿಸೋರ್ಸಸ್ ಇದೆ, ಲೇಬರ್ಸ್ ಇಲ್ಲ. ಸಿಟಿ ಕಡೆಗೆ ಲೇಬರ್ಸ್ ಇದ್ದಾರೆ, ಅವ್ರಿಗೆ ರಿಸೋರ್ಸಸ್ ಇಲ್ಲ. ಸುಮಾರು ಸಾಫ್ಟ್ವೇರ್ ಕಂಪ್ನಿ ಮುಚ್ಚೋಯ್ತು, 70% ಇಂಡಸ್ಟ್ರಿ ಹೊರಟೋಯ್ತು. ಇವಾಗ ಮುಂದಿನ ಫ್ಯೂಚರ್ನಲ್ಲಿ ಲೆಕ್ಕ ಹಾಕಬೇಕು ಅಂದರೆ ಇಂಡಸ್ಟ್ರೀಸ್ ಯಾವುದನ್ನು ಅಷ್ಟು ಪ್ರೋಗ್ರೆಸ್ ಆಗೋದು ಕಷ್ಟ ಆಗುತ್ತೆ. ಆದರೆ ಯಾವುದೇ ಪ್ರೋಗ್ರೆಸ್ ಆಗದೇ ಇದ್ರೂ ಅಗ್ರಿಕಲ್ಚರ್ ಮಾತ್ರ 100% ನಮ್ಮ ದೇಶಕ್ಕೆ ರಿಸೋರ್ಸ್. ಅಗ್ರಿಕಲ್ಚರ್ನ ನಂಬಿ ಯಾರು ಬರ್ತಾರೆ ಅವ್ರು ಮಾತ್ರನೇ ಮೇಲೆ ಪ್ರೋಗ್ರೆಸ್ ಆಗೋಕ್ಕೆ ಸಾಧ್ಯ. ಅದನ್ನ ಬಿಟ್ಟರೆ ಇನ್ನು ಯಾವುದು ಇಲ್ಲ. ಯಾಕಂದರೆ ಯಾರೇನೇ ಬರಗಾಲ ಬಂದರೂ ಸರಿನೇ, ನಮ್ಮ ದೇಶದಲ್ಲಿ ರಿಸೋರ್ಸಸ್ ಇದೆ, ಒಳ್ಳೆ ಅಗ್ರಿಕಲ್ಚರ್ಗೆ ಚೆನ್ನಾಗಿ ಅವಕಾಶ ಇದೆ, ಕ್ಲೈಮೇಟ್ಸ್ ಇದೆ,
ಅದರಲ್ಲೂ ಕರ್ನಾಟಕ ಅಂತೂ ರಿಸೋರ್ಸಸ್ ಅಲ್ಲಿ ಬಹಳ ಚೆನ್ನಾಗಿದೆ. ಸೊ ಅದರಿಂದ ಅಗ್ರಿಕಲ್ಚರ್ನ ಯಾರು ಮುಂದಕ್ಕೆ ತಗೊಂಡೋಗ್ತಾರೆ ಅದು ಒಳ್ಳೆ ಇಂಡಸ್ಟ್ರಿ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಂದು ಅದಕ್ಕಾಗಿನೇ ಒಂದು ಟ್ರಸ್ಟಲ್ಲಿ ಏನು ಯೋಚನೆ ಮಾಡಿದ್ದೀವಿ ನಾವು ಒಂದು 20 ಜನ ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಮಾಡೋಣ. ಯಾಕೆಂದರೆ ಈ ಈ ಒಂದು ಮಾಡೆಲ್ ಏನು ಮಾಡಿದ್ದೀವಿ ಇದನ್ನು ಒಬ್ಬೊಬ್ಬರೇ ಮಾಡೋಕ್ಕಾಗಲ್ಲ, ಇಬ್ಬರು ಮಾಡೋಕ್ಕಾಗಲ್ಲ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಒಂದು ರೈತರು ಒಂದು ಕೆಲಸ ಮಾಡುವಾಗ ಒಂದು ರೋಗ ಬಂದರೆ ಅದ್ರ ಹಿಂದೆ ಹೋಗ್ಬೇಕು, ಹಣಕಾಸು ಮುಗ್ಗಟ್ಟಾದರೆ ಒಂದು ಮೂಲೆ ಕೂತ್ಕೋಬೇಕು, ಏನು ಹೇಳ್ತೀರ? ಸೊ ಒಂದೇ ರೈತ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಯುವಕರನ್ನ ಬಂದ್ಬಿಟ್ಟು ಅಗ್ರಿಕಲ್ಚರ್ಗೆ ಪ್ರಮೋಟ್ ಮಾಡೋಣ. ಅವ್ರನ್ನ 20 ಜನ ಒಟ್ಟಿಗೆ ಗುಂಪು ಮಾಡಿ ಅವರಿಗೆ ಬಂದು ಟ್ರೈನಿಂಗ್ ಕೊಟ್ಟು, ಟ್ರೈನಿಂಗ್ ಅಂದರೆ ಜಿ ಕೆ ವೈಕೆ ಇರ್ಬೋದು, ಇವರು ತೋಟಗಾರಿಕೆ ಇರ್ಬೋದು, ಎಲ್ಲ ಇಲಾಖೆಗಳಿಂದನೂ ಟ್ರೈನಿಂಗ್ ಕೊಟ್ಟು ಪ್ರಾಕ್ಟಿಕಲ್ ಇಲ್ಲಿ ಮಾಡಿಸಿ, ಇಲ್ಲಿ ಮಾಡುವಂಥ ಏನಿದೆ ಅಂತ ಈ ಇಂಟಿಗ್ರೇಟೆಡ್ ಏನಿದೆ ಅಂತ ಹೇಳಿದ್ರೆ ಸ್ಪೆಷಾಲಿಟಿ ಒಂದು ಎಕರೆಗೆ ಏನು ಒಂದು ಎಕರೆಗೆ ತಾವೆಲ್ಲ ಬಂದ್ಬಿಟ್ಟು 100,000 ಅಷ್ಟೇ ಬರುತ್ತೆ ಅಂತ ಹೇಳ್ತಿರಲ್ಲ, ಇಲ್ಲಿ ಬಂದು 20 ಎಕರೆ ಇದೆ ಅಂತಂದರೆ 20 ಎಕರೆನಲ್ಲಿ ಇಂಟಿಗ್ರೇಟ್ ಮಾಡಿ ದಿನ ದುಡ್ಡು ಬರಬೇಕು, ವಾರಕ್ಕೆ ಬರಬೇಕು, ತಿಂಗಳಿಗೆ ಬರಬೇಕು, 3 ತಿಂಗಳಿಗೆ ಬರಬೇಕು, 1 ವರ್ಷಕ್ಕೆ ಬರಬೇಕು ಅಂತ ಒಂದು ಅರೇಂಜ್ಮೆಂಟ್ನ ಸಿಸ್ಟಮ್ ಮಾಡಿದ್ದೀವಿ. ಈ ಸಿಸ್ಟಮಲ್ಲಿ 20 ಜನ ಸೇರ್ಕೊಂಡು ಮಾಡೋವಾಗ ಟೆಕ್ನಾಲಜಿ ಇರೋರು, ಮಾರ್ಕೆಟಿಂಗ್ ನಾಲೆಡ್ಜ್ ಇರೋರು, ಕಂಪ್ಯೂಟರ್ ನಾಲೆಡ್ಜ್ ಇರೋರು, ಮತ್ತೆ ಇಲ್ಲಿ ಕೆಲಸ ಮಾಡೋರು ಎಲ್ಲರನ್ನೂ ಸೇರಿಸಿ ಇನ್ವೆಸ್ಟ್ಮೆಂಟ್ ಮಾಡೋ, ಇವನ್ನೆಲ್ಲ ಸೇರಿಸಿ ಗ್ರೂಪ್ ಮಾಡ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಈಸಿ ಫ್ಲೋ ಬರುತ್ತೆ, ದುಡ್ಡಿನ ಕೊರತೆ ಬರಲ್ಲ. ಆಮೇಲೆ ಇದ್ರ ಬಗ್ಗೆ ಟ್ರೀಟ್ಮೆಂಟು, ಟ್ರೈನಿಂಗ್ ಇರೋರು ಇರ್ತಾರೆ, ಒಳಗಡೆಗೆ ಕೆಲಸ ಮಾಡೋರು ಇರ್ತಾರೆ, ಎಲ್ಲರನ್ನೂ ಸೇರಿಸಿ ಗ್ರೂಪ್ ಮಾಡಿ ಇವರಿಗೆ ಮಾರ್ಕೆಟಿಂಗ್ ಅಸಿಸ್ಟೆಂಟ್ ಸಪೋರ್ಟ್ ಹೆಂಗೆ ಮಾಡಬೇಕು ಅನ್ನೋದನ್ನು ನಾವು ಅದನ್ನು ಟ್ರೈನಿಂಗ್ ಕೊಡ್ತೀವಿ, ಪ್ಲಸ್ ಸಪೋರ್ಟ್ ಮಾಡ್ತೀವಿ, ಮಾರ್ಕೆಟಿಂಗ್ನ ಸಪೋರ್ಟ್ ಮಾಡ್ತೀವಿ. ಸೊ 20 ಜನನೂ ಈ 20 ಎಕರೆಯಲ್ಲಿ ನಮ್ಮ ಉದ್ದೇಶ ಏನು ಅಂತಂದರೆ ಒಂದು ತಿಂಗಳಿಗೆ 10 ಲಕ್ಷ ರೂಪಾಯಿ ಇನ್ಕಮ್ನ ರಿಸೋರ್ಸ್ ತೋರಿಸ್ತೀವಿ 20 ಎಕರೆನೇ. ಸೊ ಅಂದರೆ 1 ಕೋಟಿ 20 ಲಕ್ಷ ರೂಪಾಯಿ ವರ್ಷಕ್ಕೆ ಬರಬೇಕು ವರಮಾನ. ಇದು ಬಾಯಲ್ಲಿ ಹೇಳಿದ್ರೆ ಪ್ರಯೋಜನ ಆಗಲ್ಲ, ಅದರಿಂದ ಪ್ರಾಕ್ಟಿಕಲ್ ಆಗಿ ನಾವು ಮಾಡಿ ಇದನ್ನು ತೋರಿಸ್ಬೇಕು. ಇದನ್ನೆಲ್ಲರೂ ಕರ್ಕೊಂಬಂದು ಟ್ರೈನಿಂಗ್ ಕೊಟ್ಟು ದುಡ್ಡಿದೆ, ಈ ಥರ ಬರುತ್ತೆ, ಈ ಥರ ಲಾಭ ಇದೆ, ಹಿಂಗೆಲ್ಲ ಮಾಡ್ಬೋದು ಅಂತ ಹೇಳಿ ನಾವು ಹೇಳಿದಾಗ ಮಾತ್ರನೇ ಈ ಒಂದು ಟ್ರೇಡ್ ಅಂದರೆ ಅಗ್ರಿಕಲ್ಚರ್ ಪ್ರಮೋಷನ್ ಆಗೋಕ್ಕೆ ಅವಕಾಶ ಇದೆ. ಆದ್ದರಿಂದ ನಾವೇನು ಮಾಡ್ತೀವಿ, ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀವಿ. ಒಂದೊಂದೂ ಇನ್ನೊಂದು 3 ತಿಂಗಳಲ್ಲಿ ಎಲ್ಲ ಸಿದ್ಧತೆ ಮಾಡಿಬಿಟ್ಟು ಹೀಗೆ ಈ ಥರ ಕಾಸು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ, ಈ ಥರ ಲಾಸ್ ಆಗುತ್ತೆ, ಇಲ್ಲಿ ತೊಂದರೆ ಇದೆ ಅಂತ. ಇದರಲ್ಲಿ ಯಾವುದರಲ್ಲೂ ನಿಮಗೆ ಲಾಸ್ ಆಗೋಕ್ಕೆ ಅವಕಾಶ ಇಲ್ಲ. ಆದ್ರೂ ಬೈ ಚಾನ್ಸ್ ಒಂದೇನಾದರೂ ಹೋದ್ರೂ ಒಂದು 9 8 ಸಕ್ಸಸ್ ಆಗುತ್ತೆ. ಅದರಿಂದ ಈ ಒಂದು ಸಿಸ್ಟಮಲ್ಲಿ ಡಿಸೈನಲ್ಲಿ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಇದನ್ನು ಮುಂದಕ್ಕೆ 20 ಮಂದಿ ಈಗ ಗ್ರೂಪ್ ಮಾಡಿ ನಾವು 21ರಲ್ಲಿ ಒಂದು 100 ಜನ ಡೆವಲಪ್ ಮಾಡೋಣ ಅಂತ ಒಂದಿದೆ. ಇವರು ಇಷ್ಟೇ ಮಾಡೋದಲ್ಲ, ಇವರಿಗೆ ಪ್ರತಿಯೊಂದು ಟ್ರೈನಿಂಗ್ ಕೊಟ್ಟು ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಟ್ಟು ಪುನಃ ನಾವು ಒಂದು 15 ಎಕರೆ 20 ಎಕರೆ ಲೀಸಿಗೆ ತೊಗೋತೀವಿ. ಲೀಸಿಗೆ ತೊಗೊಂಡು ಸೇಮ್ ಪ್ರಾಡಕ್ಟ್ನ ಅಲ್ಲಿ ಅವ್ರಿಗೆ ಮಾಡಿ ಅವ್ರಿಗೆ ತಿರ್ಗಾ ಮಾರ್ಕೆಟಿಂಗ್ ಮಾಡಿ ಅವ್ರನ್ನ ಕೊನೆಯವರೆಗೂ ಒಂದು ಸ್ಟೆಪ್ಪರ್ಸ್ ತನಕ ಬಿಡಲ್ಲ. ನಾವು A to Z ಏನಿದೆಯೋ ಅದು ಕೈ ಹಿಡಿದು ಕೊನೆ ತನಕ ಕರ್ಕೊಂಡೋಗಿ ಮಾರ್ಕೆಟಿಂಗ್ ಮಾಡಿ ಇವ್ರನ್ನ ಒಂದು ಸಕ್ಸಸ್ಫುಲ್ ಆಗಿ ಮಾಡಿದಾಗ ಒಂದು ಮಾಡೆಲ್ ಮಾಡಿಬಿಟ್ರೆ ನಾವು ಇದು ಇಡೀ ರಾಜ್ಯದಲ್ಲಿ ನಾವು ಸ್ಪ್ರೆಡ್ ಆಗ್ಬೋದು, ದೇಶಕ್ಕೆ ಆಗ್ಬೋದು. ನಾವು ಮಾಡಬೇಕು ಅನ್ನೋದು ಉದ್ದೇಶದಿಂದನೆ ಪಣ ತೊಟ್ಟು ಇದನ್ನು ಬಂದು ಒಂದು 20 ಜನಕ್ಕೆ ನಾವು ಸ್ಟೇಪೆಂಟ್ ಕೊಡ್ತೀವಿ. ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, 3 ತಿಂಗಳು ಬಂದು ಇಲ್ಲಿ ನಮ್ಮ ಹತ್ರ ಟ್ರೈನಿಂಗ್ ಇರಬೇಕು ಅಂದರೆ ಅವ್ರಿಗೇನೋ ದುಡ್ಡು ಇರೋದಿಲ್ಲ, ಅದಕ್ಕೂ ಒಂದು 1,000 ರೂಪಾಯಿ ಸ್ಟೇಪೆಂಟ್ ಕೊಡ್ತೀವಿ, ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಟ್ರೈನಿಂಗ್ ಎಲ್ಲ ಕರ್ಕೊಂಡ್ಬಂದು ಫ್ರೀಯಾಗಿ ಮಾಡ್ತೀವಿ. ಇದಿಷ್ಟು ಮಾಡಿ ನಮ್ಮದೇನು ಉದ್ದೇಶ ಅಂದರೆ ನಾವು ಯಾರು ಏನೇ ದಾನ ಮಾಡ್ಬೋದು ಪ್ರಯೋಜನ ಆಗಲ್ಲ, ನಾವು ಸೃಷ್ಟಿ ಮಾಡಬೇಕು. ಇಂಥವ್ರನ್ನ ಒಂದು 20 ಜನ ನಾವು ಸೃಷ್ಟಿ ಮಾಡಿ ಒಂದು ವರ್ಷದೊಳಗೆ 100 ಜನ ಸೃಷ್ಟಿ ಮಾಡಿದ್ರೆ ಇದು ಒಂದು ಮಾಡೆಲ್. ಈ ಮಾಡಲು ನಾವು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಹರಡಬೇಕು ಅಂತ. ಇವತ್ತು ಕುರಿಯನ್ ಅವರು ಈ ಹಸು ಸಾಕುವಂತ ಒಂದು ರೆವಲ್ಯೂಷನ್ ಮಾಡಿರೋದ್ರಿಂದಾನೆ ಇವತ್ತು ದೇಶ ಉದ್ಧಾರ ಆಗಿರೋದು. ಸೊ ಅದೇ ತರ ಇದೆ. ಇವಾಗ ನಮ್ಮ ಸಾಹೇಬರು ತ್ಯಾಜ್ಯದಿಂದ ಏನು ನಾವು ಸಂಪಾದನೆ ಮಾಡ್ಬೋದು ಅನ್ನೋದಕ್ಕೆಲ್ಲ ಅದರಲ್ಲಿ ಒಂದೇ ಎರಡೇ ಮಾತು ಹೇಳಬೇಕು ಅಂದ್ರೆ ಹಸು ಸಾಕೋದು ಒಳ್ಳೆ ಒಂದು ಕಲ್ಚರು. ಇವತ್ತಿನ ದಿವಸಕ್ಕೆ ಅಗ್ರಿಕಲ್ಚರಲ್ಲಿ ಭಾಳ ಟಾಪ್ನಲ್ಲಿದೆ. ಆದರೆ ಏನಿದೆಯೋ ನಿಮಗೆ ಕಸದಿಂದ ರಸ ಬರುತ್ತೆ ಅನ್ನೋದು ಇದೆಯಲ್ಲ ಮಾತು, ಅದು ಅದಕ್ಕಿಂತ ಇನ್ನೂ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಲೈಕ್ ಆಗಿ ನಾನು ವರ್ಮಾನದ ಬಗ್ಗೆ ನಾನು ಜನರಿಗೆ ಮಾತಾಡಬೇಕು ಅಂದರೆ ಇದನ್ನು ಪ್ರೊಡಕ್ಷನ್ ಡಿಸೈನ್ ಮಾಡಬೇಕು. ನೀವು ಒಂದು ದಿವಸಕ್ಕೆ 50 ಕೆಜಿ ಮಾಡಿ ಇಲ್ಲ 100 ಕೆಜಿ ಮಾಡಿ ವರ್ಷ ಇಡೀ ಮಾಡಬೇಕು. ಒಂದೇ ದಿವಸಕ್ಕೆ ಮಾಡಿಬಿಟ್ಟು ತೊಗೊಂಡು ಗೊಬ್ಬರ ಮಾಡ್ತೀನಿ ಅಂದರೆ ಮಾಡೋಕ್ಕಾಗಲ್ಲ. ಇವಾಗ ನಾವು ಒಂದು ಉದಾಹರಣೆಗೆ ಹೇಳ್ತೀನಿ, ನಮ್ಮದು ಬಂದು ಇವಾಗ 2 ಟನ್ನು ಪ್ರೊಡಕ್ಷನ್ ಒಂದು ದಿವಸಕ್ಕೆ ಮಾಡ್ತೀವಿ. 2 ಟನ್ ಪ್ರೊಡಕ್ಷನ್ಗೆ 1 ಟನ್ನು ಸಗಣಿ ಬೇಕಾಗತ್ತೆ, ಏನು ಹೇಳ್ತೀರ? ತರಕಾರಿ ಬೇಕಾಗತ್ತೆ, ನಡೀ ತರಕಾರಿ ಫ್ರೀ ಸಿಗತ್ತೆ,
ಸಗಣಿ ಮಾತ್ರ ಸ್ವಲ್ಪ ದುಡ್ಡು ಕೊಡ್ಬೇಕಾಗುತ್ತೆ, ಒಂದೂವರೆ ಎರಡು ರೂಪಾಯಿ ಆಗುತ್ತೆ. ಓಕೆ, ಸ್ವಲ್ಪ ಬಂದು ಹಸ್ಕೊ, ಇಲ್ಲ ಇದು ಒಟ್ಟು ಯಾವ್ದಾರ ಒಂದು ವೇಸ್ಟೇಜ್ನ ತೆಗೆದು ಹಾಕೋಬಹುದು, ಇಲ್ಲ ನಿಮ್ದು ಮರ ಗಿಡಗಳು ಯಾವ್ದಿದೆ ಕಟ್ ಮಾಡೋದನ್ನ ಹಾಕ್ಬೋದು. ಸೊ ಇದು ಹಾಕ್ಬಿಟ್ಟು ಎರೆಹುಳು ಹಾಕಿದ ತಕ್ಷಣ 45 ದಿವಸಕ್ಕೆ ನಿಮ್ಮ ಪ್ರೊಡಕ್ಷನ್ ಹೊರಗಡೆ ಬರುತ್ತೆ. ಏನೇಳ್ತೀರಾ? ಸೊ ಒಂದು ಟನ್ಗೆ ಬಂದ್ಬಿಟ್ಟು ಹೊರಗಡೆಗೆ ಯಾರಿಗೆ ಕಮ್ಮಿ ಬೆಲೆ ಕೊಟ್ಟರು 10 ರೂಪಾಯಿಗೆ ಹೋಗುತ್ತೆ, 10 ರೂಪಾಯಿ 15 ರೂಪಾಯಿ ನೀವು ಬ್ರ್ಯಾಂಡ್ ಮಾಡಿದ್ರೆ 30 ರೂಪಾಯಿಗೆ ಹೋಗುತ್ತೆ. 10 ರೂಪಾಯಿಗೆ ಇಟ್ಕೊಂಡ್ರು ನಿಮಗೆ ಒಂದು ಟನ್ಗೆ 10,000 ರೂಪಾಯಿ ಆಯಿತು. ನಿಮ್ಮ 2 ಟನ್ ತೆಗೆದ್ರೆ ಏನಾಯ್ತು? 20,000 ಆಯಿತು. ಖರ್ಚು 3,000-6,000 ರೂಪಾಯಿ ತೆಗೆದ್ರೆ 14,000 ರೂಪಾಯಿ ಬಂದು 14,000 ರೂಪಾಯಿ ಒಂದು ದಿವಸಕ್ಕೆ ಬಂದ್ಬಿಟ್ರೆ ಒಂದು ತಿಂಗಳಿಗೆ ಎಷ್ಟಾಯ್ತು ನಿಮಗೆ ಅಲ್ವೇ? 14×2 = 48, 4,20,000 ಬಂತು. ಒಂದು ವರ್ಷಕ್ಕೆ 48-50 ಲಕ್ಷ ಬರುತ್ತೆ. ಇವಾಗ ನಾವು ಲೆಕ್ಕ ಹಾಕಿದ್ರೆ ಕಸ ಅಂತ ಹೇಳೋದನ್ನ ಹಾಕಿದ್ರೆ 50, ಮಾರ್ಕೆಟಲ್ಲಿ ಬಿಸಾಕೋ ಕಸ ಇದ್ದಾರೆ ಅದು ಒಂದು ವೆಜಿಟೇಬಲ್ ಅದನ್ನ ತಂದು ಹಾಕ್ತೀವಿ. ಏನೇಳ್ತೀರಾ? ಸಗಣಿ ತಂದು ಹಾಕೋತೀವಿ, ಏನಿದೆಯೋ ವೇಸ್ಟ್ ತಂದು ಹಾಕೊಳ್ಳಿ. ಇದರಿಂದ ನೋಡಿ 50 ಲಕ್ಷ ರೂಪಾಯಿ ತೆಗಿಬೋದು. ಜಾಗ ಎಷ್ಟು ಬೇಕು ನಿಮಗೆ? ಒಂದು 1/2 ಎಕರೆ ಬೇಕು ಅಷ್ಟೆ. 1 ಎಕರೆ ಬೆಳೆ ನೋಡಿ ವೇಸ್ಟಲ್ಲಿ ಹೆಂಗೆ ಯಾಕೆ ಬರುತ್ತೆ ಅನ್ನೋದನ್ನೇ ಇಂಪಾರ್ಟೆಂಟು. ನೀವು ವಿಚಾರ ಮಾಡಲ್ಲ, 100 ಹಸು ಇಟ್ಟು ಒಂದು ಹಸು ಬಂದು ಆವ್ರೇಜ್ ಆಗಿ 10 ಲೀಟ್ರ್ ಹಾಲು ಕೊಟ್ಟರೆ, ಒಂದು ದಿವಸಕ್ಕೆ 10 ಲೀಟ್ರ್ ಹಾಲು ಕೊಟ್ಟರೆ 100 ಹಸಿಗೆ ಎಷ್ಟು ಬರುತ್ತೆ? 10,000 ಲೀಟ್ರು, 1,000 ಲೀಟ್ರು. ಅದಕ್ಕೆ 40 ರೂಪಾಯಿ ರೇಟ್ ಹಾಕಿದ್ರೆ 40,000 ರೂಪಾಯಿ ಬರುತ್ತೆ ಒಂದು ದಿವಸಕ್ಕೆ. ಕರೆಕ್ಟ್ ತಾನೆ? 40,000 ರೂಪಾಯಿನಲ್ಲಿ ನೀವು ಫುಡ್ ಹಾಕ್ಬೇಕು ಅದಕ್ಕೆ, ಅಥವಾ ಆಹಾರ ಬಂದರೆ ಒಂದು 20,000 ಆಗುತ್ತೆ. ಕೂಲಿ, ಲೇಬರು, ಮೆಡಿಷನ್ನು ಇದೆಲ್ಲ ತೆಗೆದ್ರೆ ನಿಮ್ಮ ಕೈ ಎಷ್ಟು ಉಳಿಬೋದು? 10-15,000 ರೂಪಾಯಿ ಉಳಿಬೋದು. ಅದೇ 100 ಹಸಾನ 2 ಟನ್ನು ಸಗಣಿ ಹಾಕ್ಬಿಟ್ಟು ಇದು ಮಾಡಿದಾಗ ಒಂದು ದಿವಸಕ್ಕೆ 15,000 ರೂಪಾಯಿ ಅನಾವಶ್ಯಕವಾಗಿ ಬರುತ್ತೆ ನೋಡಿ. ಅದಕ್ಕಿಂತ ಎಷ್ಟು ಒಳ್ಳೆ ಬಿಸ್ನೆಸ್ ಅನ್ನೋದು ನಿಮ್ಗೆ ಕಾಣಬೇಕು. ಕೆಲವರೆಲ್ಲ ಮಾತಾಡ್ತಾರೆ, ಇವರು ಮಾತಾಡುವಾಗ ಕೆಲವರು ನೀರಲ್ಲೇ ಬೆಣ್ಣೆ ತೆಗಿತಾರೆ ಅಂತಾರೆ. ಆ ಮಾತುಗಳಿದೆ ಸತ್ಯ, ನೀರಿನಲ್ಲಿ ಬೆಣ್ಣೆ ಅಲ್ಲ ಚಿನ್ನ ತೆಗಿಬೋದು. ಹೆಂಗೆ? ಇವಾಗ ನಾವು ಈ ಬಯೋಫ್ಲಾಕ್ ಫಿಶ್ ಅಂತ ಹೇಳ್ತೀವಿ. ಈ ಬಯೋಫ್ಲಾಕ್ ಫಿಶ್ನಲ್ಲಿ ಏನಿದೆ ಅಂತಂದರೆ 10,000 ಲೀಟ್ರು ಅಂದರೆ ನೀವೇನಾದರೂ 10,000 ಲೀಟ್ರದ್ದು ಟ್ಯಾಂಕ್ಗಳನ್ನ 1 ಎಕರೆಗೆ ಇಟ್ಟರೆ 10 ಎಕರೆಯಷ್ಟು ಮೀನು ಬೆಳಿಬೋದು ಇಲ್ಲಿ ನೋಡಿ. 10 ಎಕರೆ ಮೀನನ್ನ 1 ಎಕರೆಯಲ್ಲಿ ಬೆಳೆಯುವಂತಕ್ಕಂಥ ಒಂದು ಟೆಕ್ನಾಲಜಿ ಅಡಾಪ್ಷನ್ನೇ ಇದು ಬಯೋಫ್ಲಾಕು. ಇದನ್ನು ಬಂದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಟ್ರೈನಿಂಗ್ ಕೊಟ್ಟು ಇದು ಅವರವರ ಮನೆಗಳಲ್ಲಿ ಒಂದು 10,000 ಲೀಟ್ರ್ ಇಟ್ಕೊಂಡು ಚಿಕ್ಕ ಬಂಡವಾಳ ಹಾಕ್ಕೊಂಡು ಮಾಡ್ಕೋಬೋದು. ಅದನ್ನು ಟ್ರೈನಿಂಗ್ ಕೊಡುವಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಅಂದರೆ ಒಂದು ಕಡೆ ಬಿಡಲ್ಲ, ಇವಾಗ ನಾವು 5,000 ಕೋಳಿ ಬಂದು ಮೊಟ್ಟೆ ಎಕ್ಕದ ಮಾತ್ರ ಹಾಕಿದ್ರೆ ಸ್ಟ್ರಕ್ಚರಿಂದ ಎಲ್ಲ ಒಂದು ಕನ್ಸ್ಟ್ರಕ್ಷನ್ ಕಾಸ್ಟ್ ಎಲ್ಲ ಸೇರಿಸಿದ್ರೆ 35 ಲಕ್ಷ ರೂಪಾಯಿ ಆಗುತ್ತೆ. 35 ಲಕ್ಷ ರೂಪಾಯಿ ಆಗುತ್ತೆ ಅಷ್ಟೇ. ಬಟ್ 5,000 ಮೊಟ್ಟೆ ಒಂದು ವರ್ಷ ಪೂರ ಬರುತ್ತೆ ನಿಮಗೆ, ಒಂದು ವರ್ಷ ಪೂರ ಬರುತ್ತೆ ನೋಡಿ ಲೆಕ್ಕ ಹಾಕಿ. ಒಂದು ವರ್ಷ ಪೂರ ಬಂದರೆ ನಿಮಗೆ 70 ಲಕ್ಷ ರೂಪಾಯಿ ಬರುತ್ತೆ, 70 ಲಕ್ಷ ರೂಪಾಯಿ ಬರುತ್ತೆ. 35 ಲಕ್ಷ ತೆಗೆದ್ರು 35 ಲಕ್ಷ ಯಾವ ಇಂಡಸ್ಟ್ರಿ ಕೊಡ್ತೇವೆ ನಿಮಗೆ? ಅಗ್ರಿಕಲ್ಚರ್ ಇಂಡಸ್ಟ್ರಿ ಬಂದು ಪ್ಲಾನಿಂಗಲ್ಲಿ ಮಾಡಬೇಕು, ಪ್ರೊಡಕ್ಷನ್ ಡಿಸೈನ್ ಮಾಡಬೇಕು, ಒಂದು ಸುಮಾರು ಜನ ಗ್ರೂಪ್ ಸೇರ್ಕೊಂಡು ಮಾಡಬೇಕು. ಇದೆಲ್ಲ ಮಾಡಿದಾಗ ಬಂದು ಏನಾಗುತ್ತೆ ಅಂತಂದರೆ ನಮಗೆ ಭಾಳ ಅವಕಾಶ ಸಿಗುತ್ತೆ. ಇದನ್ನು ಬಂದು ಪ್ರಾಕ್ಟಿಕಲ್ಲಾಗಿ ರಿಯಾಲಿಟಿಯಾಗಿ ನಾವು ಇಲ್ಲಿ ಮಾಡಿ ತೋರಿಸಿದ ಮೇಲೇ ನನಗೆ ಇನ್ನೂ ಜೋರಾಗಿ ಮಾತಾಡ್ಬೋದು. ಇವಾಗ ನಾನು ಪ್ರಾರಂಭದಲ್ಲಿದ್ದೀನಿ, ಅಷ್ಟು ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಆದರೆ ಈಗ ಒಂದು ದೊಡ್ಡ ಸಂತೋಷ ಏನಂದರೆ ರಾಷ್ಟ್ರೀಯ ತೋಟಗಾರಿಕೆ ನಮ್ಮ ಜೊತೆಗೆ ಸೇರಿ ನಾವು ಅವ್ರ ಜೊತೆಗೆ ಸೇರಿಕೊಂಡು ಇಲ್ಲ ಟ್ರೈನಿಂಗ್ ಮಾಡೋದು ಇವೆಲ್ಲ ಅವಕಾಶ ಸಿಕ್ಕಿರೋದು ನಿಜವಾಗಲೂ ಒಂದು ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ. ಇದಕ್ಕೆ ನಾವು ಧನ್ಯರು. ಈ ರೀತಿ ಹೇಳಿ ಇಷ್ಟೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮಸ್ಕಾರ ಸರ್. ಇವತ್ತಿನ ದಿವಸ ನೀವು ಸಾಕಷ್ಟು ಸಂಘರ್ಷ ನೋಡ್ತಾ ಇದೀರ. ಕ್ಷಣ ತೆಲುಗಿನಲ್ಲಿ ನನ್ನ ಹೆಂಡತಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಕ್ಷಣಂ ತೀರಿಕಲೇದು ದಮುಡಿ ಆದಾಯಂ ಲೇದು ಅಂತ. ಅಂದರೆ ಯು ಆರ್ ಆಲ್ವೇಸ್ ಬಿಸಿ, ಆದರೆ ಒಂದು ಪೈಸ ಉಳ್ತಾ ಇಲ್ಲ. ಸೊ ರೈತರು ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೆ, ಪೈಸ ಬರಲ್ಲ, ಕಾಸು ಬರಲ್ಲ. ಸೊ ಅದರಿಂದ ನೀವು ನಮ್ಮ ನಿರ್ದೇಶಕರು ಮಾತಾಡಿದ್ದು ಕೇಳಿದ್ರಿ, ಮತ್ತು ಅರುಣಾಚಲಂ ಸರ್ ಮಾತಾಡಿದ್ದು ಕೇಳಿದ್ರಿ. ಸೊ ಯಾವಾಗ ಅದು ಒಂದು ಉದ್ದಿಮೆ ಅಂದರೆ ಒಂದು ಬಿಸ್ನೆಸ್ ಲೈನಲ್ಲಿ ಅದು ಹೋಗೋದಿಲ್ಲ ಅಗ್ರಿಕಲ್ಚರು, ಅವಾಗ ಈ ತೆಲುಗು ಗಾದೆ ನಿಜ ಆಗ್ಬಿಡುತ್ತೆ. ಕ್ಷಣ ತೀರಿಕಲ್ಲಿ ಅದು ದಂಬಿ ಆದಾಯ ಸುಮ್ಮನೆ ಕೆಲಸ ಮಾಡ್ತಾನೆ ಇರೋದು ಬೆಳಗಿನ ಸಂಜೆವರೆಗೂ. ಸೊ ಆದ್ದರಿಂದ ಇವತ್ತು ಒಂದು ಇವರಿಬ್ಬರದ್ದು ಸಂಯೋಜನೆ ಹೆಂಗಿದೆ ಅಂತ ಹೇಳಿದ್ರೆ,
ಈಗ ಸಪ್ತಋಷಿಗಳೇ ಇರ್ಬೋದು, ಆದರೆ ಸಪ್ತಋಷಿಗೆ ಒಬ್ರು ಗುರು ಇರ್ತಾರೆ, ಅವರೇ ವೇದವ್ಯಾಸ ಅಂತೇಳಿ. ಸೊ ಆದ್ರಿಂದ ಭಾರತೀಯ ತೋಟಗಾರಿಕಾ ಸಂಶೋಧನೆಯವರು ಬ್ಯಾಕ್ ಸ್ಟಾಪಿಂಗ್ ಅಂದರೆ ಟೆಕ್ನಾಲಜಿ ಕೊಡಬೇಕು. ಆಮೇಲೆ ಈ ಥರ ಆಂಟರ್ಪ್ರಿನರ್ಸು ಮತ್ತು ಟ್ರೈನಿಂಗ್ ಪೀಪಲ್ ಯಾರು ಅರುಣಾಚಲ ಅಂತ ಕರೆದವರು ಆ ತಂತ್ರಜ್ಞಾನ ಅಂತ ತಗೋಬೇಕು, ಅಳವಡಿಸ್ಬೇಕು. ಬರೀ ಅವರೊಬ್ಬರು ಅಳವಡಿಸ್ಕೊಳ್ಳೋದಲ್ಲ, ಅದನ್ನ ಪ್ರಚಾರ ಮಾಡಬೇಕು. ಸೊ ಆದ್ರಿಂದ ಈ ಮೂರು ವಿಷಯ ಏನಿದೆ ನಮ್ಮ ವಿಸ್ತರಣೆಯಲ್ಲಿ ಇದು ಆಗದೆ ಹೊರತು ನಾವು ಬೇರೆ ಸಾಮಾನ್ಯ ಜನಕ್ಕೆ ಬರಲ್ಲ. ಅದಕ್ಕೆ ವೇದವ್ಯಾಸ ಬಂದರು, ಗಣೇಶ ಬಂದರು, ಅವೆಲ್ಲ ಕತೆ ನಿಮಗೆ ಗೊತ್ತು. ಸೊ ಆದ್ರಿಂದ ಈ ಒಂದು ದಿಶೆಯಲ್ಲಿ ಅರುಣಾಚಲ ಮೂರು ಆಲ್ರೆಡಿ ಅವರು ತಮ್ಮ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈಗ ಅವರು ಒತ್ತಾಸ ಮಾಡಿ ಈಗ ನಮ್ಮ ನಿರ್ದೇಶಕರು. ಸೊ ಬ್ಯಾಕ್ ಸ್ಟಾಪಿಂಗ್ ಈ ಟೆಕ್ನಾಲಜಿ ಇನ್ನೂ ನಡೀಲಿ, ಇದೇ ಥರ ಮುಂದುವರಿಸಲಿ ಅನ್ನ ಹೇಳೋದಿಸ್ನ ಒಂದು ಸಣ್ಣ ಸನ್ಮಾನ ಮಾಡ್ತಾರೆ. ಸೊ ಈ ಒಂದು ಬಂಧನ ಇಲ್ಲಿಂದ ಶುರುವಾಗಿದೆ, ಸೊ ಇನ್ನು ಮುಂದೆ ನಡೆಯುತ್ತೆ. ಸೊ ಆದ್ರಿಂದ ಯಾವಾಗಲೂ ನೋಡಿ ಟೆಕ್ನಾಲಜಿ ಬ್ಯಾಕ್ ಸ್ಟಾಪಿಂಗ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಟೆಕ್ನಾಲಜಿ ದಿನಾ ಹೊಸ ಹೊಸ ಬರ್ತಾ ಇರುತ್ತೆ, ಎವ್ರಿ ಡೇ ವಿ ಆರ್ ಫೈಂಡಿಂಗ್ ಔಟ್ ನ್ಯೂ ಥಿಂಗ್ಸ್. ಆಮೇಲೆ ನಿನ್ನೆ ಒಂದು ರಿಸೆಂಟ್ ಪ್ರಾಜೆಕ್ಟ್ ಬರೀತಾ ಇದ್ದೆ, ನಾಲೆಜ್ ಮ್ಯಾನೇಜ್ಮೆಂಟ್ ಇನ್ ಹಾರ್ಟಿಕಲ್ಚರ್ ಅಂತೇಳಿ. ಸೊ ಎಲ್ಲನೂ ಬರೀ ಬಾಯಲ್ಲೇ ಹೇಳೋಕ್ಕಾಗಲ್ಲ, ಕೆಲವೆಲ್ಲ ಈ ಕಂಟೆಂಟು ಇವತ್ತಿನ ದಿವಸ ಫೇಸ್ಬುಕ್ ಲೈವ್ ನಡೀತಾ ಇದೆ. ಸರ್ ಸ್ಮಾಲ್ ಫೆಸಿಲಿಟೇಷನ್, ಓಕೆ. ಯಾರಿಗೆ ಎಸ್ ಏಜ್ ಹ್ಯಾಸ್ ಬಿನ್ ಐಮ್ ಸಾರಿ ಯುವರ್ ಐ ಅಪಾಲಜೈಸ್ ಯು ನೋ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಕನ್ನಡ ಬಟ್ ಐ ಕ್ಯಾನ್ ಓನ್ಲಿ ಸ್ಪೀಕ್ ಇನ್ ಇಂಗ್ಲೀಷ್, ಐ ಡೋಂಟ್ ವಾಂಟ್ ಇನ್ಸಲ್ಟ್ ಬೈ ಸ್ಪೀಕಿಂಗ್ ಇನ್ ಕನ್ನಡ. ಎ ಪರ್ಸನ್ ಹೂ ಹ್ಯಾಸ್ ಬಿನ್ ಎ ಫೆಸಿಲಿಟೇಟರ್ ಈ ಹ್ಯಾಸ್ ಬಿನ್ ಟಾಕಿಂಗ್ ಆಫ್ ಸಪ್ತ ಋಷಿ ರೈಟ್. This Rishi has brought IAHR to share the Gayatri Mantra to us. So, today's Gayatri Mantra we will spread across all the entrepreneurs, sir. That is our promise. So, we want to take this opportunity to make a small felicitation to, you know, Dr. J. Raghavendra. Our MD, I request, you know, to felicitate him. Please, sir. ಸೊ ಆದ್ರಿಂದ ಈಗ ಸಮಾರೋಪ ಭಾಷಣ ಸಿಇಒ ಅವರು ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾವು ಹೇಳೋದೇನು ಅಂದರೆ ಎಲ್ಲ ಸುಮಾರು ಜನ ಮಾಡ್ತಾರೆ, ನಾನು ಜಸ್ಟ್ ಆಮ್ ಓನ್ಲಿ ಸಮರೈಸಿಂಗ್ ಇನ್ನೊಂದು ಈ ನಿಷ್ಕರ್ಷ ಯಾವ ಥರ ನಡೆಯುತ್ತೆ ಅಂತ. ಇವತ್ತು ಇದಾದಮೇಲೆ ದಯವಿಟ್ಟು ಎಲ್ಲರೂ ಗಮನಿಸ್ಬೇಕು, ಮೂರು ಥರದ ತರಬೇತಿ ಕಾರ್ಯಕ್ರಮ ನಡೆಯುತ್ತೆ ಈಗ. ಅಂದರೆ ಇದು ಜಾಗೃತಿ ಶಿಬಿರ ಅಂತ, ಅಂದರೆ ನಮ್ಮ ವಿಜ್ಞಾನಿಗಳು ತರಬೇತಿನೇ ಕೊಡ್ತಾರೆ ಆ್ಯಕ್ಚುಲಿ, ಬಟ್ ಅದು ಎಷ್ಟು ಮಟ್ಟಿಗೆ ನೀವು ಅದನ್ನು ತಗೊಳ್ತೀರಿ ಅನ್ನೋದು, ಅದಕ್ಕೆ ಇದೊಂದು ಜಾಗೃತಿ ಆಗಲಿ. ಆಮೇಲೆ ನೆಕ್ಸ್ಟ್ ಟೈಮ್ ಬೇಕಾದ್ರೆ ಇನ್ನೊಂದು ಟ್ರೈನಿಂಗ್ ಥರ ಆಗಲಿ. ನಾವು ನಿಮಗಾಗಿ ಮೂರು ಫೋಲ್ಡರ್ಗಳನ್ನ ಮಾಡಿದ್ದೀವಿ, ನಿಮ್ಮ ರಿಜಿಸ್ಟ್ರೇಷನ್ ಕಿಟ್ಟಲ್ಲಿದೆ. ಮೊದಲನೇ ಸೆಷನ್ ಏನಪ್ಪ ಅಂತ ಹೇಳಿದ್ರೆ ಅರ್ಕ ಫರ್ಮೆಂಟೆಡ್ ಕೋಕೋ ಪೀಟ್ ಅಂತ, ಅನೇರೋಬಿಕ್ ರೆಸ್ಪಿರೇಷನ್ನಿಂದ ಯಾವ ರೀತಿ ಈ ನಾರಿನ ಕಚ್ಚಾ ವಸ್ತುಗಳಿಂದ ಒಂದು ತಯಾರು ಮಾಡೋದು. ಆಮೇಲೆ ಡಾಕ್ಟರ್ ಸೆಲ್ವಕುಮಾರ್ ಮತ್ತು ಡಿ ಕಾಲೇ ಬಂದ ಸ್ವಲ್ಪ ಮುಂದೆ ಬಂದ ನಿಮಿಷ. ಸೊ ಇವರಿಬ್ಬರು ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳು. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಾನು ನಿಮಗೆ ನಾನು ಯಾರನ್ನು ಹೊಗಳ್ತಾ ಇಲ್ಲ, ಏನಿದೆಯೋ ಅದು ಹೇಳ್ತೇನೆ. ನಾನು ಒಬ್ಬ ಕೃಷಿ ವಿಸ್ತರಣಾ ವರ್ಕರ್. ನಾನು ಇಲ್ಲಿ ಸುಮಾರು ಕಡೆ ನಾವು ಈ ಅರ್ಕ ಕೋಕೋ ಪೀಟ್ ಮಾಡಿದಾಗ ಈಗ ಕಾಲೇ ಬಂದನ್ ಮತ್ತು ಸೆಲ್ವಕುಮಾರ್ ಅವ್ರ ಉದ್ದೇಶ ಏನಂದರೆ ಸಾಯಿಲ್ಲೆಸ್ ಕಲ್ಟಿವೇಷನ್, ಅಂದರೆ ಈಗ ಭೂಮಿನೇ ಬೇಡ. ಈಗ ಅರುಣಾಚಲ ಮೂರು ಹೇಳಿದ್ರು ಒಂದು ಸಣ್ಣ ಒಂದು ಎಕರೆಯಲ್ಲಿ 10 acres ಎಷ್ಟು ಹೈ ಡೆನ್ಸಿಟಿ, ಈ ಥರದ್ದು ಈ ಕೋಕೋ ಪೀಟ್ ಇದೆಲ್ಲ ಉಪಯೋಗಿಸ್ಕೊಂಡು ಅಲ್ಲಿ ಒಂದು ಕೆಲವು ಕಡೆ ಮಾಡಿದ್ದೀವಿ ಆಲ್ರೆಡಿ. ಅವರು ತರಕಾರಿನ ಕೂಡ ಬೆಳೆದು ಬಿಡ್ತಾ ಇದ್ದಾರೆ. ಈಗ ನಾವು ಅರ್ಜೆಂಟಾಗಿ ಹೋಗಿ ಇದಾದಮೇಲೆ ಅದೊಂದು ವಿಡಿಯೋ ಮಾಡಬೇಕಷ್ಟೇ ನಾನು ಸೆಲ್ವಕುಮಾರ್ಗೂ ಹೇಳಿದೆ. ಸೊ ಅದು ಈಗ ಅರ್ಕ ಫರ್ಮೆಂಟೆಡ್ ಕೋಕೋ ಪೀಟ್ದು ಸೆಷನ್ ನಡೆಯುತ್ತೆ. ಆಮೇಲೆ ಅಲ್ಲಿ ಕೆಳಗಡೆ ಹ್ಯಾಂಡ್ ಸ್ಟ್ರಾಂಗ್ ಅಲ್ಲೆಲ್ಲ ಮಾಡ್ತಾರೆ. ಅದಾದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಈ ಇದು BBMP ಒಂದು ವೇಸ್ಟ್ ಬರುತ್ತೆ, ನೀವು ನೋಡಿರ್ಬೋದು ಡ್ರೈ ವೇಸ್ಟು ವೆಟ್ ವೇಸ್ಟ್ ಅಂತ. ಸೊ ಅದರಲ್ಲಿ ಕೆಲವು ಸಲ ಏನಾಗುತ್ತೆ ಈ ಕೆಲವು ಈ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಇದು ಹಾಸ್ಪಿಟಲ್ ವೇಸ್ಟ್ ಎಲ್ಲ ಬರುತ್ತೆ, ಅದೆಲ್ಲ ತೆಗೆದುಬಿಡ್ಬೇಕು. ಅದು ನೆಕ್ಸ್ಟ್ ಸೆಷನ್ನು ಕಾಂಪೋಸ್ಟಿಂಗ್ ಹೆಂಗೆ ಮಾಡೋದು ಅಂತ. ಈಗ ಭೂಸಿರಿ ಕಾರ್ಯಕ್ರಮದಲ್ಲಿ ನೀವು ನೋಡಿರ್ಬೋದು, ಅದು ಸಾಕಷ್ಟು ಪೇಪರಲ್ಲೂ ಬಂದಿತ್ತು. ಭೂಸಿರಿ ಆ ಯಂತ್ರದಲ್ಲಿ ಸಣ್ಣ ಸಣ್ಣ ತುಂಡಾಗಿ ಮಾಡ್ತಾರೆ, ಶ್ರೆಡ್ಡರ್ ಅಂತ ಕೂಡ ಇರುತ್ತೆ ಅದರಲ್ಲಿ. ನಮ್ಮ ಮುಖ್ಯವಾದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಅರ್ಕ ಕನ್ಸಾರ್ಸಿಯಂ, ನಾವು ಈ ಸೂಕ್ಷ್ಮ ಜೀವಿಗಳದ್ದು ಏನು ಕನ್ಸಾರ್ಸಿಯಂ ಮಾಡಿದ್ದೀವೋ ಈ ಕೊಳೆಯುವಿಕೆ ಅನ್ನೋದನ್ನ ಭಾಳ ಹುದುಗಿಸೋದು ಅಂತ ಹೇಳ್ತೀವಿ, ದಟ್ ಇಸ್ ಎಕ್ಸಾಕ್ಟ್ ವರ್ಡ್. ಆ ಹುದುಗೋದು ಬೇಗ ಆಗುತ್ತೆ. ಈಗ 6 ತಿಂಗಳು ತಗೊಳ್ಳೋ ಕಾಂಪೋಸ್ಟ್ ಒಂದು 60 ದಿನ 2 ತಿಂಗಳಲ್ಲೇ ಬರ್ಬೋದು, ಅದು ಸೆಲ್ವರ್ ಅದು ಇವರೆಲ್ಲ ಹೇಳ್ತಾರೆ. ಆಮೇಲೆ ಚೇತನ್ ಕುಮಾರ್ ಎಲ್ಲಿದ್ದಾರಪ್ಪ ಒಂದು ನಿಮಿಷ,
ಅಂದರೆ ಅವರು ಭಾಳ ಮುಖ್ಯವಾದ ಸಂಪನ್ಮೂಲ ಅವ್ರನ್ನ ಹಿಡ್ಕೊಳ್ಳಿ, ಅವರು ಇವತ್ತೆಲ್ಲ ಪ್ರಾಕ್ಟಿಕಲ್ಸ್ ಮಾಡಿಸ್ತಾರೆ ಚೇತನ್ ಕುಮಾರ್ ಅವರು. ಆಮೇಲೆ ಮೂರನೇದು ಏನಪ್ಪಾ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಎಲ್ ಮಂಜುನಾಥ್. ನಾನು ನಿಮ್ಗೆ ಆವಾಗಲೇ ಹೇಳಿದೆ ಯಾಕಂದರೆ ಎರೆಹುಳು ಗೊಬ್ಬರ ಯಾವ ಥರ ತಯಾರಿಸೋದು, ಆಲ್ರೆಡಿ ನಿಮ್ಮಲ್ಲಿ ಎರೆಹುಳದೆಲ್ಲ ಇನಾಕ್ಲಮ್ಸ್ ಎಲ್ಲ ಇದೆ, ಆಮೇಲೆ ಯಾವ್ಯಾವ ಸ್ಪೀಷೀಸ್ ಇರುತ್ತೆ. ಸೊ ಇದು ಈ ಸೆಷನ್ ಆದ ಕೂಡಲೇ ನಾವು ಒಂದು ಸಣ್ಣ ಚಾಯ್ ವಿರಾಮ ಕೊಟ್ಬಿಟ್ಟು ಅದಾದಮೇಲೆ ಇದೆಲ್ಲ ಶುರು ಮಾಡ್ತಾರೆ. ಪ್ರತಿಯೊಬ್ಬರು ಇಲ್ಲಿ ಬರಬೇಕು. ಆಲ್ರೆಡಿ ನಾವು ರಿಜಿಸ್ಟ್ರೇಷನ್ ಕಿಟ್ಸ್ ಕೊಟ್ಟಿದ್ದೀವಿ. ಇದರಲ್ಲಿ ನಿಮಗಾಗಿ ನಾವು ಕೂತ್ಕೊಂಡು ಮೂರು ಫೋಟೋನ ಟ್ರಾನ್ಸ್ಲೇಟ್ ಮಾಡಿದ್ದೀವಿ, ಹಗಲು ರಾತ್ರಿ ಕೊಟ್ಟು ಒಂದು ನಾಲ್ಕು ದಿವಸ ಮಾಡಿದ್ದೀವಿ. ಸೊ ಅದನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಸೊ ಇದೆಲ್ಲ ಆದಮೇಲೆ ಈಗ ಸಿಇಒ ಇವರು ಸತೀಶ್ ಅವರು ಬಂದು ಒಂದು ವೋಟ್ ಆಫ್ ಥ್ಯಾಂಕ್ಸ್ ಫಾರ್ಮಲ್ ಆಗಿ, ಅಲ್ಲ ಇದು ವೋಟ್ ಆಫ್ ಥ್ಯಾಂಕ್ಸ್ ಇರಲ್ಲ, ಬಟ್ ನೀವು ದಯವಿಟ್ಟು ಸಭೆಗೆ ಉದ್ದೇಶಿಸಿ ವೋಟ್ ಆಫ್ ಥ್ಯಾಂಕ್ಸ್ ಹೇಳಬೇಕು ಅಂತ. ಅಲ್ಲ ಸಂದೀಪ್ ಅವ್ರು ಮಾತಾಡ್ತೀರಾ? ಡಾಕ್ಟರ್ ಜಯರಾಘವೇಂದ್ರ, ಮೆನಿ ಮೆನಿ ಥ್ಯಾಂಕ್ಸ್ ಫಾರ್ ಯು ಫಾರ್ ಇನಿಷಿಯೇಟಿಂಗ್ ದಿಸ್ ಪ್ರಾಸೆಸ್ ಅಂಡ್ ಫೆಸಿಲಿಟೇಟಿಂಗ್ ಟು ಹ್ಯಾವ್ ದಿಸ್ ಸೆಷನ್ ಹಿಯರ್. ಐ ಎಮ್ ಸಾರಿ ಅಗೈನ್, ಐ ವಾಂಟ್ ಟು ರೀಟ್ರೈಟ್, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ ಫಾರ್ ಸ್ಪೀಕಿಂಗ್ ಇನ್ ಇಂಗ್ಲಿಷ್, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಕನ್ನಡ, ಬಟ್ ಐ ಪ್ರಾಮಿಸ್ ಮೇ ಬಿ ಇನ್ ದ ನೆಕ್ಸ್ಟ್ ನೆಕ್ಸ್ಟ್ ಅವರ್ ಪ್ರೋಗ್ರಾಮ್ ಐ ಎಮ್ ಟ್ರೈ ಟು ಸ್ಪೀಕ್ ಇನ್ ಕನ್ನಡ. ಐ ಆಮ್ ಟ್ರೈಂಗ್ ಆಸ್ ಮಚ್ ಆಸ್ ಪಾಸಿಬಲ್ ಟು ಅರುಣಾಚಲಂ. ಅವರು ಸೂಪರ್ ಕನ್ನಡ ಮಾತಾಡ್ತಾರೆ ಸರ್. ಈ ಸ್ಪೀಕ್ಸ್ ಮಲ್ಟಿ ಲ್ಯಾಂಗ್ವೇಜ್ ಸರ್, ಈ ಸ್ಪೀಕ್ಸ್ ಉರ್ದು, ಹಿಂದಿ, ತೆಲುಗು, ಕನ್ನಡ, ಓಕೆ, ತಮಿಳ್. ಸೊ ವಿ ಆರ್ ವೆರಿ ಹ್ಯಾಪಿ ಆಸ್ ಅರುಣಾಚಲಂ ಟ್ರಸ್ಟ್ ಟು ಹ್ಯಾವ್ ದಿಸ್ ಈವೆಂಟ್ ಆರ್ಗನೈಸ್ಡ್ ಇನ್ ಬಿಡ್ದಿಯ ಫಾರ್ಮ್. ವಿ ಆರ್ ಪ್ರಿವಿಲೇಜ್ ಟು ಹ್ಯಾವ್ ಡಾಕ್ಟರ್ ಎಂ ಆರ್ ದಿನೇಶ್, ಹೂ ಇಸ್ ದ ಡೈರೆಕ್ಟರ್ ಆಫ್ IIHR. ಇನ್ ಸ್ಪೈಟ್ ಆಫ್ ಬಿಸಿ ಶೆಡ್ಯೂಲ್, ಐ ಅಂಡರ್ಸ್ಟ್ಯಾಂಡ್ ಸೋ ಮೆನಿ ವೆಬಿನಾರ್ಸ್ ನೌ ಇಟ್ ಇಸ್ ದಟ್ ಆರ್ ಹ್ಯಾಪನಿಂಗ್. ಇನ್ ಸ್ಪೈಟ್ ಆಫ್ ದಟ್ ಯು ಹ್ಯಾಸ್ ಟೇಕನ್ ಟೈಮ್ ಟು ಬಿ ಹಿಯರ್. ನಾರ್ಮಲಿ ಎ ಪರ್ಸನ್ ಆಫ್ ಇಸ್ ಸ್ಟೇಚರ್ ಟೇಕಿಂಗ್ ಟೈಮ್ ಅಂಡ್ ಕಮಿಂಗ್ ಔಟ್ ವುಡ್ ಬಿ ವೆರಿ ವೆರಿ ಡಿಫಿಕಲ್ಟ್. ಸೊ ವಿ ಟೇಕ್ ದಿಸ್ ಆಪರ್ಚುನಿಟಿ ಟು ಸರ್ ಟು ವೆರಿ ಮಚ್ ಥ್ಯಾಂಕ್ ಯು ಫಾರ್ ಗ್ರೇಟಿಂಗ್ ಬೀಂಗ್ ಪಾರ್ಟ್ ಆಫ್ ದಿಸ್ ಅಕೇಷನ್ ಅಂಡ್ ಯು ನೋ ಗಿವಿಂಗ್ ಅಸ್ ಎ ಮೆಸೇಜ್. ಇಟ್ಸ್ ಎ ಗ್ರೇಟ್ ಎನ್ಕರೇಜ್ಮೆಂಟ್ ಫಾರ್ ಟ್ರಸ್ಟ್ ಲೈಕ್ ದಿಸ್, ಬಿಕಾಸ್ ಟೆಕ್ನಾಲಜಿ ಇಸ್ ಆಲ್ವೇಸ್ ಅವೈಲಬಲ್. ದೇರ್ ಆರ್ ಪೀಪಲ್ ಹೂ ವುಡ್ ಲೈಕ್ ಟು ಟೇಕ್ ಇಟ್ ಫಾರ್ವರ್ಡ್, ಬಟ್ ದ ಮಿಸ್ಮ್ಯಾಚ್ ಇಸ್ ದ ಕಮ್ಯುನಿಕೇಷನ್ ಅಂಡ್ ಆಪರ್ಚುನಿಟೀಸ್ ಟು ಮೀಟ್ ಟುಗೆದರ್ ಅಂಡ್ ಜಾಯಿಂಟ್ ಅಂಡರ್ಟೇಕ್ ಇನಿಷಿಯೇಟಿವ್ಸ್. ಸೊ ದಿಸ್ ಇಸ್ ಅ ಗ್ರೇಟ್ ಇನಿಷಿಯೇಟಿವ್ on behalf of IIHR and Dr. Arunachalam Trust that we have started a journey here. I'm sure in last year, you know, 5 decades you might have, our IIHR has done so many events, but I'm sure you'll find this particular event a different one. The reason, a person who has been a pioneer in business for last 4 decades, he thought, you know, why not I do something to the society. As a CEO, I was a CEO for Startup India for Andhra Pradesh. But then attracted towards his thinking, the way of handling the entrepreneurship, I thought, let me be here with him. And I can tell you, my last 30 years of journey, my learning in last 4 months to 5 months is completely different. I understood where startups and where MSMEs fail and how it can be made successful. And we understood that it is not an easy journey, the tough journey, but there is a ray of hope and success is very near. The two things that are supposed to come for making any program, any business successful. Number one, technology. There are a lot of people who have done, put their life and, you know, blood and sweat to come out with, you know, technological solutions. So technology is available. Principal scientists, assistant scientists, master graduates are available in this country, plenty of them. But taking them to the entrepreneurs, to the farmers is a great, great challenge. And of course, Government of India and IIHR as a extension week, you know, extension week, and Dr. J. Raghavendra has been, you know, spearheading the process. What I would like to say here today, apart from IIHR, I am not getting into the strategy and all, our chairman has already highlighted. Today we thought that we should have a mix of audience. So we could try to have, you know, entrepreneurs here. Social scientists and scientists are here, farmers are here, agriculture labor are here, young upcoming entrepreneurs are here. So a platform where all required stakeholders are here. So I'll take this opportunity to once again thank Director IIHR for making it possible to come here, see our model. I'm sure we will learn more from IIHR and take this model
to a great heights and see that this is taken to the entrepreneurs at the next level. We already, our chairman has highlighted that we plan to have 100 entrepreneurs in the next 1 year. Through them, we would be reaching out across you know, South India to begin with Tamil Nadu and Karnataka, then we'll spread out. Then I take you know, the opportunity to thank P. Nandisha, you know, and the principal scientists who are all here on behalf of IIHR to educate us, educate you know, the farmers and the entrepreneurs on waste wealth. And the waste wealth journey started here almost like 6 months back. If you see the containers, if you see the way the sheds are being developed, if we see the way we are aggregating and pooling the waste resources to convert into, you know, wealth, you can see all here, but the results will be upcoming in the next 2 to 3 months. So let me take this opportunity to thank all the visitors, entrepreneurs, IIHR team, the trustees, the Arunachalam team who has been, you know, working for the last, you know, 2 to 3 days to make this possible, the farmers, and the agriculture labor who are all here to be part of a great journey to convert waste into wealth. So we will utilize this opportunity, and I am sure we will carve out a joint pathway to see how we can put milestones and achieve in the coming years. And I am, sir, one small request. We are here to spearhead the entire movement of converting waste into wealth. We request the, as this opportunity has come forward, even if there are other technologies that can be useful to entrepreneurs, please see that this platform is available. It can be utilized. If the technology is made available, we are sure that we will take it to the entrepreneurs. But the technology has to be business oriented. That is where the struggle is. Together we can make it. So I thank all of you for making this possible. Sir, we will take the Gayatri Mantra to the entrepreneurs and to the, you know, farmers. That's our promise. And let us continue this journey jointly. I wish and I pray God that this would get converted into a great, you know, success. And in the coming days, we'll see how we can organize more such events. Thank you to one and all. Thank you.